ಎಲ್ಲರಿಗೂ ಜೈ ಜಿನೇಂದ್ರ, ನಮಸ್ಕಾರ. ನಾನು ಪೂಜ್ಯ, ತುಮಕೂರಿನಿಂದ ಮಾತಾಡ್ತಿರೋದು. ಆ್ಯಂಡ್ ಇವತ್ತಿನ ಒಂದು ಲೈವ್ ಅಲ್ಲಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಈವನ್ ಎಲ್ಲರೂ ಸುರಕ್ಷಿತವಾಗಿ ಮನೆಯಲ್ಲಿದ್ದೀರಾ ಅಂತ ಅಂದ್ಕೊಂಡು ನನ್ನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ವೆಲ್ಕಮ್ ಟು ಮೈ ಶೋ. ಸೊ ಇವತ್ತು ಇಲ್ಲಿ ನಿಮಗೆ ವಿಧ ವಿಧವಾದ ಒಂದು ಗೀತೆಗಳು, ನನ್ನ ನೆಚ್ಚಿನ ಗೀತೆಗಳು, ಹಾಗೆ ಜಿನಭಕ್ತಿ ಗೀತೆಗಳು, ಭಾವಗೀತೆಗಳು, ಈ ಥರದ್ದೆಲ್ಲ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ಸೊ ನನ್ನ ವಾಲ್ಯೂಮ್ ಇದೆಲ್ಲ ಕರೆಕ್ಟಾಗಿದೆಯಾ ಒಂದ್ಸಲಿ? ಸೊ ಕರೆಕ್ಟಾಗಿದೆಯಾ? ಫೈನ್. ಪ್ರಪ್ರಥಮವಾಗಿ ಇಲ್ಲೇ ತುಮಕೂರಿನ ಹತ್ತಿರ ಮಂದರಗಿರಿಯಲ್ಲಿ ಚಾತುರ್ಮಾಸವನ್ನು ಕೈಗೊಂಡಿರುವ ಯುಗಳ ಮುನಿಗಳಿಗೆ ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಲ್ಲಿಂದನೇ ಶ್ರೀ ಕ್ಷೇತ್ರ ಶ್ರವಣ ಬೆಳಗುಳದ ಚಾರುಕೀರ್ತಿ ಭಟ್ಟಾರಕ ಭಟ್ಟಾಚಾರ್ಯವರ್ಯ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ನನ್ನ ಈ ಒಂದು ಸಂಜೆ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನಮೋಕಾರ ಮಂತ್ರದ ಒಂದು ಮಂತ್ರದೊಂದಿಗೆ. ನಮೋಕಾರ ಮಂತ್ರದ್ದು ಇದರ ವಿಶೇಷತೆ ಎಲ್ಲರಿಗೂ ಗೊತ್ತಿರದೆ, ಆದರೆ ಎಲ್ಲರೂ ಬೇರೆ ಬೇರೆ ರಾಗಗಳಲ್ಲಿ ಹಾಡ್ತಾರೆ. ನಾನಿವತ್ತು ನಿಮ್ಮ ಮುಂದೆ ಹಾಡ್ತಿರೋಂಥ ರಾಗ ಗುರು ಪರಂಪರೆಯಿಂದ ಬಂದಂಥ ಒಂದು ರಾಗ. ಅದು ನನಗೆ ನನ್ನ ಒಂದು ಪುಣ್ಯನೋ ಏನೋ, ಆಚಾರ್ಯ ಶ್ರೀಗಳು 108 ಪರಮ ಪೂಜ್ಯ ವರ್ಧಮಾನ ಸಾಗರ ಮುನಿ ಮಹಾರಾಜರ ಎದುರಿಗೆ ಕುಳಿತು ಅವರ ಒಂದು ಹೇಳ್ಕೊಟ್ಟಂಥ ಒಂದು ರಾಗದಲ್ಲಿ ನಾನು ನಿಮ್ಮ ಮುಂದೆ ಇವತ್ತು ಹಾಡಕ್ಕೆ ಶುರು ಮಾಡ್ತೀನಿ. ಹತ್ತಿರವಾದ, ಮನಸ್ಸಿಗೆ ಹತ್ತಿರವಾದಂಥ ಒಂದು ರಾಗ ಇದು. ಸೊ ನಾನು ಅವರು ಕಲಿಸಿದಾದ ಮೇಲೆ ಇದೇ ರಾಗವನ್ನು ನಾನು ಇಟ್ಕೊಂಡು ಹಾಡ್ತೀನಿ, ಎಲ್ಲೋದ್ರೂ ಕಾರ್ಯಕ್ರಮಗಳನ್ನು ಶುರು ಮಾಡ್ತೀನಿ. ಸೊ ಇದಾದ ಮೇಲೆ ದಿಸ್ ಇಸ್ ಮೈ ಫಸ್ಟ್ ಲೈಫ್. ಸೊ ಹಾಗಾಗಿ ಇದಾದ ಮೇಲೆ ಯಾವ ಹಾಡಿಂದ ಶುರು ಮಾಡಲಿ ಅನ್ನೋದೊಂದು ಸಣ್ಣ ಡಿಸ್ಟರ್ಬೆನ್ಸ್ ಇತ್ತು ನಮ್ಮ ಮನೆಯಲ್ಲಿ. ಇದು ಹಾಡಬೇಕು ಅದು ಹಾಡಬೇಕು ಎಲ್ಲ ಹೇಳ್ತಾ ಇದ್ರು ನನ್ನ ತಂದೆಯವರು, ಶ್ರೀಯುತ ಮೋಹನ್ ಪ್ರಸಾದ್ ಅವರು, ನನ್ನ ತಾಯಿ ವೀಣಾ ಮೋಹನ್ ಅವರು. ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿದಾಗ ನನ್ನ ತಂದೆ ಒಂದು ಐಡಿಯಾ ಕೊಟ್ಟರು, ಏನಂದರೆ ರತ್ನಾಕರವರ್ಣಿಯ ಶ್ಲೋಕದೊಂದಿಗೆ ಯಾಕೆ ನೇಮ್ ಶುರು ಮಾಡಬಾರ್ದು ಅಂತ. ಎಲ್ಲ ಗೀತೆಗಳ ಶುರು ಮಾಡ್ತೀವಿ, ಇಲ್ಲಿ ಒಂದು ಸ್ವಲ್ಪ ಬದಲಾವಣೆ, ಒಂದು ಪದ್ಯದೊಂದಿಗೆ, ರತ್ನಾಕರವರ್ಣಿಯ ಪದ್ಯದೊಂದಿಗೆ ನಾನು ನೆಕ್ಸ್ಟ್ ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ. ವಾಯ್ಸ್ ಇಸ್ ವೆರಿ ಕ್ಲಿಯರ್. ಓಕೆ, ಅಜಿತ್ ಅಂಕಲ್ ಹಾಯ್. ತತ್ವ ಪ್ರೀತಿ
ಮನಕ್ಕೆ ಪುಟ್ಟಲ್ ಅದು ಸಮ್ಯಕ್ ದರ್ಶನ ತತ್ವ ಪ್ರೀತಿ ಮನಕ್ಕೆ ಪುಟ್ಟಲ್ ಅದು ಸಮ್ಯಕ್ ದರ್ಶನ ಮತ್ತಂ ಆ ತತ್ವಾರ್ಥಂಗಳಂ ಒಲ್ದು ಭೇದಿಪುದು ಸಮ್ಯಜ್ಞಾನಂ ಬೋಧದಿಂ ಸತ್ವಂಗಳ್ ಕಿಡದಂತುಟು ಓವಿನಡೆಯ ಸಮ್ಯಕ್ ಚರಿತ್ರಂ ಇದರ ಈ ಪದ್ಯದ ಒಂದು ಭಾವಾರ್ಥ ಕೂಡ ನಾನು ನಿಮಗೆ ತಿಳಿಸ್ಬೇಕು. ದೇವ ಗುರು ಶಾಸ್ತ್ರಗಳಲ್ಲಿ ಶ್ರದ್ಧಾಭಕ್ತಿಗಳನ್ನು ತೋರುವುದೇ ಸಮ್ಯಕ್ ದರ್ಶನ. ನಂತರ ಶಾಸ್ತ್ರಗಳನ್ನು ಆಲೋಕಿಸಿ, ಅವಲೋಕಿಸಿ, ಅಭ್ಯಾಸ ಮಾಡಿ, ಮನನ ಮಾಡಿ ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವುದೇ ಸಮ್ಯಕ್ ಜ್ಞಾನ. ಈ ಉತ್ಕೃಷ್ಟವಾದ ದರ್ಶನ ಜ್ಞಾನಗಳಿಂದ ಸಕಲ ಜೀವರಾಶಿಗಳಿಗೂ ಸಮತಾಭಾವವನ್ನಿಟ್ಟು ಒಳ್ಳೆಯ ಶೀಲ ಸಂಪನ್ನರಾಗಿ ಬಾಳುವುದೇ ಸಮ್ಯಕ್ ಚಾರಿತ್ರ. ಈ ರತ್ನತ್ರಯಗಳೇ ಮುಕ್ತಿಗೆ ಸೋಪಾನ ಅನ್ನೋದು ರತ್ನತ್ರಯ ಅಂದರೆ ರತ್ನಾಕರವರ್ಣೀಯ ಒಂದು ಆಲೋಚನೆ. ಎಂಥ ಒಂದು ಮಾತು ಇದು! ಹಾಗೆ ನನಗೆ ರತ್ನಾಕರ ಶ್ಲೋಕಗಳು, ವರ್ಣಿಗಳು ಇದನ್ನೆಲ್ಲನೂ ಅಭ್ಯಾಸ ಮಾಡಿಕೊಟ್ಟಂಥ ನನ್ನ ತಾಯಿಗೆ, ಹಾಗೆ ನನ್ನ ಅಜ್ಜಿಗೆ ಎಸ್ಪೆಷಲಿ, ಅವರು ರತ್ನಾಕರ ವರ್ಣೀಯ ಒಂದು ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದರು. ಹೀಗಾಗಿ ನನಗೂ ಅದು ಸ್ವಲ್ಪ ಅಭ್ಯಾಸ ಆಯಿತು. ಸೊ ಹಾಗಾಗಿ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನೆಕ್ಸ್ಟ್ ಸಾಂಗ್, ನೆಕ್ಸ್ಟ್ ಜಿನಭಕ್ತಿ ಗೀತೆ. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು ಎಲ್ಲರಿಗೂ. ಜೈ ಜಿನೇಂದ್ರ, ಥ್ಯಾಂಕ್ ಯು. ನೆಕ್ಸ್ಟ್ ನಮ್ಮ ಒಂದು ಜಿನಭಜನ ಲಹರಿ ವೆಂಚರಿಂದ ನಾನು ಒಂದು ನನ್ನ ಹಾಡು ಅಂತಲೇ ನನಗೆ ಹೇಳ್ಕೊಳ್ಳೋಕೆ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಇದು ಶಂಕರ್ ಶಾನ್ಭಾಗ್ ಅವರ ಮ್ಯೂಸಿಕ್ ಡೈರೆಕ್ಷನಲ್ಲಿ ನಾನು ಅವರು ಹಾಡಿರುವಂಥ ಒಂದು ಹಾಡು. ಸೊ ಹಾಗಾಗಿ ಅದನ್ನು ನಿಮ್ಮ ಮುಂದೆ ಟ್ರ್ಯಾಕ್ ಮೂಲಕ ನಾನು ಹಾಡೋಕ್ಕೆ ಇಷ್ಟಪಡ್ತೀನಿ.
ನಿಷ್ಪಾಪಕ ಶೀತಳ ನಿಜಿನ ಪುಷ್ಪದಂತ ತೀರ್ಥೇಶ ಜಿನ ನಿಷ್ಪಾಪಕ ಶೀತಳ ನಿಜಿನ ತಜಿನ ನಿಷ್ಪಾಪಕ ಶೀತಳ ನಿಜಿನ ವಾಸವನು ತಶೇಯಾಂಶ ಜಿನ ವಾಸವನು ತಶೇಯಾಂಶ ಜಿನ ವಾಸು ಪೂಜ ಸುರವಂಗ ಜಿನ ವಾಸು ಪೂಜ ಸುರವಂಗ ಜಿನ ಶ್ರೀಜಿನ ನಾಮವನಿಯುತಲಿ ಉಜಿಪ ಭಜನೆಯ ಮಾಡುತ್ತಲಿ ಶ್ರೀಜಿನ ನಾಮವನಿಯುತಲಿ ಉಜಿಪ ಭಜನೆಯ ಮಾಡುತ್ತಲಿ
ಸಾಂಗ್ ಬಗ್ಗೆ ನಾನು ನಿಮಗೆ ಒಂದು ಸ್ವಲ್ಪ ವಿವರಣೆಯನ್ನು ಕೊಟ್ಟೆ ಕೊಡಬೇಕು. ಯಾಕಂದರೆ ಏನೇ ಆಲೋಚನೆಗಳಿದ್ದರೂ ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು ತುಂಬ ಕಷ್ಟ. ಅದರಲ್ಲಿ ಜಿನಭಜನಾ ಟೀಮ್ ಅವರು ಮಾಡ್ತಿರ್ತಕ್ಕಂಥ ಇದು ಎಲ್ಲ ಕಾರ್ಯಗಳಿಗೂ ಅನಿತಾ ಆಂಟಿನ ನಾನು ಧನ್ಯವಾದಗಳು, ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತೀನಿ. ಏಕಂದರೆ ಜಿನಭಜನಾ ಒಂದು ಅದ್ಭುತವಾದ ಕಾರ್ಯಕ್ರಮ. ಎಲ್ಲರೂ ಕಾಂಪಿಟೇಷನ್ ಅಂತ ಬರೋದ್ರಿಂದ ಒಂದು ಫ್ಯಾಮಿಲಿ ಥರ ಬರೋದು ಜಾಸ್ತಿ. ಅಲ್ಲಿ ಪ್ರತಿ ವರ್ಷ ಕೂಡ ಅವರು ಒಂದು ಜಿನಭಜನಾ ತಂಡವನ್ನು ಆಯೋಜನೆ ಮಾಡಿ ಕಾಂಪಿಟೇಷನ್ಸ್ ಮಾಡಿ ಡಿಸ್ಟ್ರಿಕ್ ಲೆವೆಲ್ ಕಾಂಪಿಟೇಷನ್ ಮಾಡಿ ಮತ್ತೆ ತಿರ್ಗಾ ಅದನ್ನು ಫೈನಲ್ಸ್ಗೆ ತಗೊಂಡೋಗಿ ಪ್ರತಿ ಒಂದು ಏನಂತೀವಿ ಹಂತ ಹಂತವಾಗಿ ಒಂದು ಸೆಲೆಬ್ರೇಷನ್ ಥರ ನಡೆಯುತ್ತೆ. ಸೊ ಹಾಗಾಗಿ ನಾನು ಈ ಮೂಲಕ ಈ ಒಂದು ಲೈವ್ ಮೂಲಕ ನಾನು ಸುರೇಂದ್ರ ಕುಮಾರ್ ಅಂಕಲ್ ಹಾಗೆ ಅನಿತಾ ಆಂಟಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನಗೆ ಕಂಟಿನ್ಯೂಸ್ ಆಗಿ ಪ್ರೋತ್ಸಾಹ, ಇದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನೆಲ್ಲ ಕೊಡ್ತಾ ನನಗೆ ಬಂದಿದ್ದಾರೆ. ನೀವು ಇದೇ ಒಂದು ಲಿಂಕನ್ನು ಬಳಸಿ ಜಿನಭಜನಾ ಲಹರಿ ಇದೇ ಒಂದು ಲಿಂಕನ್ನು ಬಳಸಿ ಆದಷ್ಟು ಎಷ್ಟು ಭಕ್ತಿಗೀತೆಗಳಿದೆಯೋ ಅಷ್ಟು ಕೂಡ ನೀವು ಎಂಜಾಯ್ ಮಾಡ್ಬೋದು. ಐ ಹೋಪ್ ತುಂಬ ಎಂಜಾಯ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಲಿಂಕ್ಗೆ ಹೋದರೆ ನಿಮಗೆ ಜಿನಭಜನ ಪೂರ್ತಿಯಾಗಿ ನಿಮಗೆ ಒಂದು ಸೆಟ್ ಆಫ್ ಸಾಂಗ್ಸ್ ಅಂತ ಹೇಳ್ತೀವಿ, ಸೊ ಅದೆಲ್ಲ ಸಿಗುತ್ತೆ ನಿಮಗೆ. ಸೊ ನನ್ನ ಮುಂದಿನ ಹಾಡು ಜಿನಭಜನ ಸಾರದ ಒಂದು ಗೀತೆ, ಆ ಬುಕ್ಕಿನಿಂದ ಒಂದು ಆರಿಸಿಕೊಂಡಂತ ಆದಂಥ ಒಂದು ಗೀತೆ, ಪಾರ್ಶ್ವನಾಥ ತೀರ್ಥಂಕರರ ಒಂದು ಗೀತೆ ಇದು. ನನ್ನ ಹತ್ರ ಟ್ರ್ಯಾಕ್ ಇರುವಂಥದ್ದನ್ನೇ ನಾನು ಟ್ರ್ಯಾಕಲ್ಲಿ ಹಾಡ್ತೀನಿ, ಇಲ್ಲದಲ್ಲಿ ಇರುವಂಥದ್ದನ್ನು ನಾನು ಶ್ರುತಿ ಮಾಕ್ಸ್ ಇಟ್ಕೊಂಡು ಹಾಡ್ತೀನಿ ನಿಮ್ಮ ಮುಂದೆ. ಪಾರಿಶ್ವೇಶ ಪಾಹಿ ಸದಾ ಶ್ರೀಧರಾರ್ಚಿತ, ಪಾರಿಶ್ವೇಶ ಪಾಹಿ ಸದಾ ಶ್ರೀಧರಾರ್ಚಿತ, ವರಗೊಳಿಪಯೋಗಿ ವಂದ್ಯ ಭಕ್ತ ಸನ್ನುತ, ಸಾರ ಸಾಕ್ಷ ಧೀರ ಮಹಿಮನೆ, ಪಾರಿಶ್ವೇಶ ಪಾಹಿ ಸದಾ ಶ್ರೀಧರಾರ್ಚಿತ. ಪಾಲಿಸಿನ್ನ ದೇವ ದೇವ ತ್ರಿದಶ ಪೂಜ್ಯನೇ, ಪಾಲಿಸಿನ್ನ ದೇವ ದೇವ ತ್ರಿದಶ ಪೂಜ್ಯನೇ, ಕಾಲ ವಿಜಯ ಕರ್ಮರಹಿತ ಮಾರ ವಿಜಯನೇ, ಬಾಲತನದಿ ದೀಕ್ಷೆ ತಾಳ್ದನೆ, ಪಾರಿಶ್ವೇಶ ಪಾಹಿ ಸದಾ ಶ್ರೀಧರಾರ್ಚಿತ, ಕಾಮ ಕ್ರೋಧವನ್ನು ನಾಶಗೈದ ಮಹಿಮನೆ, ಕಾಮ ಕ್ರೋಧವನ್ನು ನಾಶಗೈದ ಮಹಿಮನೆ, ಪ್ರೇಮದಿಂದ ಸ್ತುತಿಸುವವರ ಪಾಲಿತಾರ್ಥನೇ, ಪ್ರೇಮದಿಂದ ಸ್ತುತಿಸುವವರ ಪಾಲಿತಾರ್ಥನೇ, ಸೋಮನಂತೆ ಶಾಂತ ಚಿತ್ತನೇ, ಪಾರಿಶ್ವೇಶ ಪಾಹಿ ಸದಾ ಶ್ರೀಧರಾರ್ಚಿತ. ಅಷ್ಟಮಧವನ ಅಷ್ಟಗೈದ ಶ್ರೇಷ್ಠ ದೇವನೇ, ಅಷ್ಟಮಧವನ ಅಷ್ಟಗೈದ ಶ್ರೇಷ್ಠ ದೇವನೇ, ಸೃಷ್ಟಿಯೊಳಗೆ ಪೂಜಿ ಪರಿಗಾಭೀಷ್ಟವೀವನೇ, ಕಷ್ಟವನ್ನು ದೂರ ಮಾಡ್ಪನೆ, ಪಾರಿಶ್ವೇಶ ಪಾಹಿ
ಅಮೃತ ಧರೆಯ ನೂತನಾದ್ರಿಯಲ್ಲಿ ಸ್ಥಿರದಿ ಮೆರೆಯುವ ಧರೆಯ ನೂತನಾದ್ರಿಯಲ್ಲಿ ಸ್ಥಿರದಿ ಮೆರೆಯುವ ಪರಮ ಭಕ್ತರನ್ನು ಬೇಗದಿಂದ ಸಲಹುವ ಪರಮ ಭಕ್ತರನ್ನು ಬೇಗದಿಂದ ಸಲಹುವ ಪಾರಿಶ್ವೇಶರನ್ನು ಸ್ತುತಿಸುವ ಪಾರಿಶ್ವೇಶ ಪಾಹಿ ಸದಾ ಶ್ರೀಧರಾರ್ಚಿತ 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 ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಜೈ ಜಿನೇಂದ್ರ ಥ್ಯಾಂಕ್ಸ್ ಫಾರ್ ಎನ್ಕರೇಜಿಂಗ್ ಆ್ಯಂಡ್ ಮುಂದಿನ ಒಂದು ಗೀತೆ ಜಗನ್ಮಾತೆ ಪದ್ಮಾವತಮ್ಮನವ್ರದ ಒಂದು ಗೀತೆ ಇದು ನನ್ನ ಸಿ ಡಿ ಕೂಡ ಆಗಿತ್ತು ಇಲ್ಲಿ ನಾನು ಈಗ ಹಾಡಿದಂಥ ಒಂದು ರಚನೆ ಬಗ್ಗೆ ಹೇಳಿಬಿಡ್ತೀನಿ ಅದು ಜಿನಭಜನ ಸಾರದ ಒಂದು ರಚನೆ ಹಾಗೆ ಅದನ್ನು ಇಷ್ಟು ಚೆನ್ನಾಗಿ ಮೆಲೋಡಿಯಸ್ ಆಗಿ ರಾಗ ಹಾಕಿರುವಂಥವರು ರಘು ಸರ್ ಅವರು ಬೆಂಗಳೂರು ನಿಲಯದ ನಿರ್ದೇಶಕರು ಆಲ್ ಇಂಡಿಯಾ ರೇಡಿಯೋ ನಿರ್ದೇಶಕರು ಅಲ್ಲಿ ಸಂಗೀತವನ್ನು ನಮಗೆ ಎಲ್ಲ ಹೇಳ್ಕೊಟ್ಟಂಥವರು ಗುರುಗಳು ಸೊ ಹಾಗಾಗಿ ನಾನು ಈ ಒಂದು ಗೀತೆಯನ್ನು ಆಯ್ಕೆ ಮಾಡಿಕೊಂಡೆ ಹಾಗೆ ಜಿನಭಜನ ಸಾರದಲ್ಲಿ ಒಂದು ಎರಡು ಮೂರು ಗೀತೆಗಳ ಹಾಡಿ ಅನ್ನೋದು ನನಗೆ ಬೇಡಿಕೆ ಆಗಿತ್ತು ಸೊ ಹಾಗಾಗಿ ಅವರೆಲ್ಲರಿಗೋಸ್ಕರ ಈ ಒಂದು ಸಾಂಗ್ ಹಾಡಿದೆ ನನ್ನ ಮುಂದಿನ ಗೀತೆ ದೇವಿ ಪದ್ಮಾಂಬೆ ನೀಡಮ್ಮ ಇದನ್ನೆಲ್ಲರೂ ತಾವು ರಿಕ್ವೆಸ್ಟ್ ಮಾಡಿ ಕೇಳಿದ್ದೀರಿ ತುಂಬ ಜನ ತುಂಬ ನನ್ನ ಗೀತೆಗಳನ್ನು ರಿಕ್ವೆಸ್ಟ್ ಮಾಡಿದ್ದೀರಿ ಆದರೆ ಟೈಮ್ ಕನ್ಸಪ್ಷನ್ ಖಂಡಿತವಾಗ್ಲೂ ಇದ್ದರೆ ಖಂಡಿತ ನಾನು ಎಲ್ಲರ ಒಂದು ಬೇಡಿಕೆಯ ಹಾಡುಗಳನ್ನೂ ಹಾಡ್ತೀನಿ ಈ ಒಂದು ಹಾಡಿನ ಒಂದು ಹಿನ್ನೆಲೆ ಏನು ಅಂತ ಅಂದರೆ ನಾನು ಅದರಲ್ಲೂ ಕೂಡ ಪ್ರಪ್ರಥಮವಾಗಿ ಪರಮಪೂಜ್ಯ ಜಗದ್ಗುರುಗಳು ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿ ಅವರ ಪಾದಾರವಿಂದಗಳಿಗೂ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಅವರು ಅಲ್ಲಿಗೆ ಪಟ್ಟಾಭಿಷೇಕ ಮಾಡಿ ಬಂದ ಮೇಲೆ ನನ್ನ ಮೊದಲನೇ ಸಿ ಡಿ ರಿಲೀಸ್ ಆಯಿತು ಅಲ್ಲಿ ಆ ಒಂದು ಸಿ ಡಿಯಲ್ಲಿ ಈ ಗೀತೆ ಇದೆ ಅದನ್ನು ನಿಮ್ಮುಂದೆ ಹಾಡ್ತಾ ಇದ್ದೀನಿ ಅಲ್ಲಿ ಹೊಂಚದಲ್ಲಿ ಹೋದವರು ನೀವೆಲ್ಲ ಈ ಒಂದು ಹಾಡನ್ನು ಕೇಳಿರ್ತೀರಿ ಹಾಗೆ ಅಲ್ಲಿ ನಾನು ಮುಂಚೆನೆ ಹೇಳಿದಾಗೆ ನಮ್ಮ ತಂದೆ ತಾಯಿಯ ಕೃಪೆಯೋ ಒಂದು ದೇವರ ವರವೋ ಪುಣ್ಯನೋ ನನಗೆಲ್ಲ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ ಯಾಕಂದರೆ ಕ್ಷೇತ್ರಗಳಲ್ಲಿ ಹಲವಾರು ಜೈನ ಕ್ಷೇತ್ರಗಳಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಕೇಳುವಂಥ ಒಂದು ಹಾಡು ಸುಮಾರು ಹಾಡುಗಳು ನಾನು ಹಾಡಿದ್ದೀನಿ ಸೊ ಹಾಗಾಗಿ ಹೊಂಚಕ್ಕೆ ಹೋದಂಥವರು ಕೂಡ ಕೇಳಿರ್ತೀರಿ ಐದುವರೆಯಿಂದ ಆರೂವರೆ ಏನಲ್ಲಿ ಸಿ ಡಿ ಅಲ್ಲಿ ಹಾಕ್ತಾರೆ ಆ ಧ್ವನಿ ನಂದೇ ಅಮ್ಮನವರ ದಯೆಯಿಂದ ಅದು ನಿಜವಾಗ್ಲೂ ಅದು ಅಮ್ಮನವ್ರ ದಯೆ ಅನ್ಕೋತೀನಿ ಆ ಒಂದು ಅವಕಾಶ ನನಗೆ ಬಂದಿದ್ದಕ್ಕೆ ನಿಮ್ಮೆಲ್ಲರ ಜೊತೆ ಇಂಟ್ರಾಕ್ಷನ್ ಹೀಗೆ ಇರುತ್ತೆ ಆದರೆ ಪದ್ಯಗಳು ನನ್ನ ಹಾಡುಗಳು ಅಕಸ್ಮಾತ್ ಏನಾದರೂ ನಿಮಗೆ ಬಂದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ನನ್ನ ಜೊತೆನೇ ಹಾಡ್ಕೊಳ್ಳಿ ಸೊ ದ್ಯಾಟ್ ಈವನ್ ನೀವು ಕೂಡ ಒಂದು ಭಾಗಿಯಾಗ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ ಓಕೆ ಎಸ್ ಓಂಕಾರ ರೂಪಿಣಿ ತುಂಬ ಜನ ನನಗೆ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಇದೇ ಮೊಬೈಲಲ್ಲಿ ಮಾತಾಡ್ತಿರೋದ್ರಿಂದ ನಾನು ತೋರ್ಸೋಕ್ಕಾಗ್ತಿಲ್ಲ ಐ ಥಿಂಕ್ ಮೋರ್ ದೆನ್ 50-60 ಮೆಂಬರ್ಸ್ ನನಗೆ ಆ ಒಂದು ಹಾಡು ರಿಕ್ವೆಸ್ಟ್ ಕಳಿಸಿದ್ದಾರೆ ಖಂಡಿತವಾಗ್ಲೂ ನಾನು ಹಾಡ್ತೀನಿ ದೇವಿ ಪದ್ಮಾಂಬೆ ನೀಡಮ್ಮ ದೇವಿ ಪದ್ಮಾಂಬೆ ನೀಡಮ್ಮ ವರವನಿ ಶ್ರೀದೇವಿ ಪದ್ಮಾಂಬೆ ನೀಡಮ್ಮ ವರವನಿ ಶ್ರೀದೇವಿ ಪದ್ಮಾಂಬೆ ನೀಡಮ್ಮ ಭಾವಜ ವಿಜಯ ಶ್ರೀ ಪಾರ್ಶ್ವ ಜಿನೇಶನ ಪಾವನ ಚರಣಾರಾಧನ ನಿರತೆ
ಭಾವನೆ ಸೇವಿ ಬಸು ಜನರಿಗೆ ಇಷ್ಟವ ನೀವ ಕೃಪಾ ಕರಿ ಕಾವುದು ನಿರತವು ದೇವಿ ಪದ್ಮಾಂಬೆ ನೀಡಮ್ಮ ವರವಣಿ ಶ್ರೀದೇವಿ ಪದ್ಮಾಂಬೆ ನೀಡಮ್ಮ ನಾಕನರಾಧಿಪಖೇಚರ ವಿನುತೆ ಲೋಕಮಹಿತ ಧರಣೇಂದ್ರನ ಬನಿತೆ ಏಕಮನದಿ ಸೇವಿಪ ಭಕುತಾವಳಿ ಶೋಕ ಭಯಾದಿ ವಿನಾಶನ ನಿರತೆ ದೇವಿ ಪದ್ಮಾಂಬೆ ನೀಡಮ್ಮ ವರವಾನಿ ಶ್ರೀದೇವಿ ಪದ್ಮಾಂಬೆ ನೀಡಮ್ಮ ಅನುದಿನ ನಿನ್ನಯ ಸ್ತುತಿಸುವೆ ಮಾತೆ ಘನ ದುಃಖವನ ಸಹಿಸೆ ವಿಖ್ಯಾತೆ ಅನುದಿನ ನಿನ್ನಯ ನುತಿಸುವೆ ಮಾತೆ ಘನ ದುಃಖವನ ಸಹಿಸೆ ವಿಖ್ಯಾತೆ ಮನದ ಅಭಿಲಾಷೆಯ ಪೂರ್ಣಗೊಳಿಸುತ್ತೆ ಧನ ಸೌಭಾಗ್ಯವ ನೀಡು ಸುಜಾತೆ ದೇವಿ ಪದ್ಮಾಂಬೆ ನೀಡಮ್ಮ ವರವಾನಿ ಶ್ರೀದೇವಿ ಪದ್ಮಾಂಬೆ ನೀಡಮ್ಮ ಅಮ್ಮ ಎಸ್ ಪದ್ಮಶ್ರೀ ಅವರು ಒಂದು ಮೆಸೇಜನ್ನ ಹಾಕಿದ್ದಾರೆ ವೇ ಕೆನ್ ಐ ಲಿಸನ್ ಆಲ್ ದೀಸ್ ಸಾಂಗ್ಸ್ ಅಗೇನ್ ಅಂತ. ಖಂಡಿತವಾಗ್ಲೂ ನಿಮಗೆ ಯೂಟ್ಯೂಬ್ ಚಾನಲ್ ಪೂಜ್ಯಾ ಮೋಹನ್ ಅಂತಲೇ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ನೀವು ವಿಜುವಲ್ ಸಮೇತ ನನ್ನ ಹಾಡುಗಳನ್ನು ಅಷ್ಟು ಹಾಡುಗಳನ್ನು ಕೇಳಬಹುದು. ಹಾಗೆ ಇನ್ನು ಮುಂದೆ ಕೂಡ ನನ್ನ ಹಾಡುಗಳು ಹೀಗೆ ಅದರಲ್ಲೇ ಯೂಟ್ಯೂಬಲ್ಲಿ ನಾನು ಹಾಕ್ತಾ ಇರ್ತೀನಿ, ಖಂಡಿತವಾಗ್ಲೂ ನೀವು ಅಲ್ಲಿ ನೋಡ್ಬೋದು ಈ ಎಲ್ಲ ಹಾಡುಗಳು ದೃಶ್ಯದ ಮೂಲಕ. ಹಾಗೆ ಹೊಂಬುಜದ ದೃಶ್ಯದ ಮೂಲಕ ನಿಮಗೆ ಅಲ್ಲಿ ನಿಮಗೆ ಸಿಗತ್ತೆ ಎಲ್ಲ ಸಾಂಗ್ಸ್, ನಾನು ಹಾಡಿರೋವಂಥ ಎಲ್ಲ ಸಾಂಗ್ಸ್ ಇನ್ನೂ ಹಾಕ್ತಾ ಇದ್ದೀನಿ. ಸೊ ದ ಪ್ರೊಸೆಸ್ ಇಸ್ ಗೋಯಿಂಗ್. ಅಮ್ಮನವರ 24 ತೀರ್ಥಂಕರರ ಒಂದು ಆಶೀರ್ವಾದ ಸಿಕ್ತು. ಪಾರ್ಶ್ವನಾಥ ಸ್ವಾಮಿ ಸ್ವಲ್ಪ ನನಗೆ ಫೇವ್ರೆಟ್, ಸೊ ಹಾಗಾಗಿ ನಾನು ಪಾರ್ಶ್ವನಾಥ ತೀರ್ಥಂಕರರ ಒಂದು ಹಾಡು ಹಾಡಿದೆ. ಅಮ್ಮನವರು ಸಹ ನನ್ನ ತುಂಬ ನಂಬ್ತೀನಿ, ಸೊ ಹಾಗಾಗಿ ಅವರು ಹಾಡಾಯಿತು. ನನ್ನ ಬಗ್ಗೆ ಒಂಚೂರು ಹೇಳಬೇಕು ಅಂತ ಹೇಳಿದರು, ಸೊ ಹಾಗಾಗಿ ನನ್ನ ವ್ಯಕ್ತಿ ಪರಿಚಯ ನಾನು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ತುಮಕೂರಿನವಳೆ, ತಂದೆ ಮೋಹನ್ ಪ್ರಸಾದ್, ತಾಯಿ ವೀಣಾ ಮೋಹನ್, ಇಬ್ಬರು ಕೂಡ ತುಮಕೂರೇ. ಸೊ ನನ್ನ ನೇಟಿವ್, ನಾನು ಬೆಳೆದಂಥ ವಾತಾವರಣ ಎಲ್ಲ ತುಮಕೂರೇ. ನನ್ನ ಎಜುಕೇಷನ್ ಹಾಗೆ ನಾನು ಲೆಕ್ಚರ್ ಪೋಸ್ಟಲ್ಲಿದ್ದೆ, ಸೊ ಹಾಗಾಗಿ ಅದೆಲ್ಲ ಕೂಡ ನಾನು ತುಮಕೂರಲ್ಲೇ ಮಾಡಿದ್ದು. ನನ್ನ ಸಂಗೀತದ ಹಿನ್ನೆಲೆಗೆ ಬರೋದಾದರೆ ನನ್ನ ತಾಯಿ ಕಡೆಯಿಂದ ನಾನು 4th generation, 4th ತಲೆಮಾರು ನಾನು ಸಂಗೀತಗಾರ್ತಿ. ನನಗೆ ನನ್ನ ಮುತ್ತಜ್ಜಿ ಅವರು ಹೇಳ್ಕೊಟ್ಟಿದ್ದು ನನಗೆ ಹಾಡುಗಳು ನೆನಪಿದೆ. ಹಾಗೆ ನನ್ನ ಅಜ್ಜಿ ಕೂಡ ನನಗೆ ಹೇಳ್ಕೊಟ್ಟಿದ್ದು ನೆನಪಿದೆ. ನನ್ನ ಮೊದಲನೇ ಗುರು ನನಗೆ ನನ್ನ ತಾಯಿ, ಮನೆಯಲ್ಲೇ ನಾನು ಅದನ್ನು ಅಭ್ಯಾಸ ಮಾಡಿಕೊಂಡಿದ್ದು. ಸೊ ಹಾಗಾಗಿ ಇವತ್ತು ಎಲ್ಲೂ ಹೇಳದಲ್ಲೇ ಇರುವಂಥ ಒಂದು ವಿಷಯ ಅಂತಂದರೆ ಯಾರೂ ಕೇಳಿರಲಿಲ್ಲ. ಸೊ ಇದೊಂದು ಲೈವ್ ಮೂಲಕ ನಿಮ್ಮ ನಮ್ಮ ಇಂಟ್ರ್ಯಾಕ್ಷನ್ ಮೂಲಕ ನಾನು ಅದನ್ನು ಹೇಳೋದಕ್ಕೆ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮುತ್ತಜ್ಜಿ ಹೇಳ್ಕೊಟ್ಟಾಗ ಒಂದು ಸಂಪ್ರದಾಯ ಗೀತೆಗಳನ್ನ ಹೇಳ್ಕೊಡ್ತಾ ಇದ್ರು. ಆ ಒಂದು ಸಂಪ್ರದಾಯ ಗೀತೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದು ಜನಭಕ್ತಿ ಗೀತೆಗಳೇ, ಆದರೆ ಸಂಪ್ರದಾಯಬದ್ಧವಾಗಿ ಒಂದು ಹಳೆಗನ್ನಡ ಮಿಕ್ಸ್ ಮಿಶ್ರಿತವಾದಂಥ ಒಂದು ಕನ್ನಡದಲ್ಲಿ ನನ್ನ ಮುತ್ತಜ್ಜಿ ಹೇಳ್ಕೊಡ್ತಾ ಇದ್ರು. ಸೊ ಹಾಗಾಗಿ ಅವರು ಶ್ರೀಮತಿ ಪಾಯಮ್ಮನವರು, ಅಜ್ಜಿ ಶ್ರೀಮತಿ ಸುಮಿತ್ರಾ ದೇವಿ ಲಕ್ಷ್ಮೀಪತಿ, ನನ್ನ ಅಮ್ಮ ವೀಣಾ ಮೋಹನ್. ಸೊ ಆ ಒಂದು ಸಂಪ್ರದಾಯ ಗೀತೆಯಲ್ಲಿ ಕೆಲವು ಆಯ್ದಂಥ ಗೀತೆಗಳನ್ನು ನಿಮ್ಮ ಮೂಲಕ ನಾನು ಹಾಡೋದಕ್ಕೆ ಇಷ್ಟಪಡ್ತೀನಿ. ಹಲೋ, ಹಾಯ್ ಎಲ್ಲರಿಗೂ, ಹಾಯ್. ಹೌದು, ನನ್ನ ಸಂಗೀತದ ಕುಟುಂಬದಲ್ಲಿ ನನ್ನ ಮುತ್ತಜ್ಜಿ ನನಗೆ ಹೇಳ್ಕೊಡ್ತಿದ್ದು ಎಲ್ಲ ಚೆನ್ನಾಗಿ ನೆನಪಿದೆ ನನಗೆ. ಕಂಚಿನ ಕಂಠ ಇತ್ತು ಅವರಿಗೆ. ಸೊ ಹಾಗಾಗಿ ಅವರು ಹಾಡ್ತಿರ್ತಕ್ಕಂಥ ಒಂದು ಹಾಡುಗಳ ಕೆಲವು ಆಯ್ದಂಥ ಗೀತೆಗಳನ್ನ ನಾನು ಇಟ್ಕೊಂಡಿದ್ದೀನಿ. ಇದು ಎಲ್ಲೂ ಕೂಡ ಹಾಡಿಲ್ದಲ್ಲೇ ಇರೋದನ್ನ ನಾನು ಇವತ್ತು ಇಲ್ಲಿ ಹಾಡ್ತಾ ಇದ್ದೀನಿ. ಸೊ ಸುಗುಣಮಣಿ ಗಣಾಭರಣ ಕರುಣಾಭರಣ ಚರಣ, ಸುಗುಣಮಣಿ ಗಣಾಭರಣ
ಗಣಾಭರಣ ತ್ರೈ ಜಗನ್ನಾಥ ರಾಜ ಕುಂಜರನುತ ಪೂಜಿತೇಂದ್ರಾರ್ಚಿತ ತೇಜೋ ವಿರಾಜಿತ ಸುಗುಣಮಣಿ ಗಣಾಭರಣ ಪಾಹಿ ಕೃಷ್ಣ ಭೂಪತಿಂ ಐಹಿಕ ಪರಸುಖಂ ದೇಹಿ ಕನಕಾದ್ರಿನಾಥಂ ಪ್ರಾರ್ಥಿಹಾರ್ಯೋಪೀತಂ ಪಾರ್ಶ್ವನಾಥ ಪ್ರಭು ಸುಗುಣಮಣಿ ಗಣಾಭರಣ ಕರುಣಾಭರಣ ಚರಣ ಸುಗುಣಮಣಿ ಗಣಾಭರಣ. ಇದು ಮಾತೆ ಪದ್ಮಾವತಮ್ಮನವ್ರಿಗೆ ಹಾಡೋದು. ಅದು ಯಾವಾಗ ಹಾಡ್ತಾ ಇದ್ರು ಅಂತ ಅಂದರೆ ನನ್ನ ಮುತ್ತಜ್ಜಿ ನನಗೆ ಹೇಳೋರು, ಅಮ್ಮನವ್ರಿಗೆ ಅಲಂಕಾರ ಮಾಡಬೇಕಾದ್ರೆ ಕರ್ಟನ್ ಹಾಕ್ತಾರೆ. ಸೊ ಹಾಗಾಗಿ ಆಚೆ ಕಡೆ ಕೂತ್ಕೊಂಡವರು ಇದನ್ನು ಹೇಳಬೇಕು. ಅಂದರೆ ಸಂಪ್ರದಾಯಬದ್ಧವಾಗಿ ತಾಯಿ ಅಲಂಕಾರ ನಡೀತಾ ಇರುತ್ತೆ. ಸೊ ಹಾಗಾಗಿ ಸುಗುಣಮಣಿ ಗಣ ಆಭರಣ ಕರುಣಾಭರಣ ಚರಣ ಅಂತ ಈ ಒಂದು ಗೀತೆ, ಈ ಒಂದು ಸಂಪ್ರದಾಯ ಗೀತೆ ಹಾಡೋರು. ಹಾಗೆ ಅದಾದಮೇಲೆ ಸರಸ್ವತಿ ಗೀತೆ ತುಂಬ ಚೆನ್ನಾಗಿ ಹಾಡ್ತಾ ಇದ್ರು ಅವರು. ಸರಸ್ವತಿಯೇ ಮಾತೆಯೇ ವರಮಾಯೇ ಸುಮಕಾಯೇ ಸುರವರ ಪೂಜಿತ ಕಾಯೇ ಸರಸ್ವತಿಯೇ ಮಾತೆಯೇ ವರಮಾಯೇ ಸುಮಕಾಯೇ ಸುರವರ ಪೂಜಿತ ಕಾಯೇ ಸುರರ ನರರ ಪೊರೆವ ಧೀರೆ ಭಾರತಿ ಸಂಗೀತ ಸಾರೆ ವರ ಶುಭ ಕರೆ ಸಾರೆ ಶೂರೆ ಕುಸುಮ ಕೋಮಲೆ ಬಾಲೆ ಸರಸ್ವತಿಯೇ ಮಾತೆಯೇ ವರಮಾಯೇ ಸುಮಕಾಯೇ ಸುರವರ ಪೂಜಿತ ಕಾಯೇ ಹರಿಯೇ ಸುತನ ಪಿರಿಯ ರಾಣಿ ಚಾರುಪಣಿ ಪತಿವೇಣಿ ದುರಿತವ ಕಣೆ ಸುಂದರ ವಾಣಿ ಸುರಿ ಸಂತೋಷಿಣಿ ರಾಣಿ ಸರಸ್ವತಿಯೇ ಮಾತೆಯೇ ವರಮಾಯೇ ಸುಮಕಾಯೇ ಸುರವರ ಪೂಜಿತ ಕಾಯೇ. ತುಂಬ ಕಲಿಯೋಕ್ಕೆ ಸುಲಭವಾಗಿ ಇರ್ತಕ್ಕಂಥ ಒಂದು ಗೀತೆಗಳಿದೆಲ್ಲ. ಅಂದರೆ 5-10 ಸೆಕೆಂಡ್ಗಳಲ್ಲೂ ಆಗೋಗುತ್ತೆ. ಅಂದರೆ ಇದಕ್ಕೆ ಯಾವ ಒಂದು ಮ್ಯೂಸಿಕ್ ಬೇಡ, ಯಾವ ಒಂದು ಇದು ಬೇಡ, ಭಕ್ತಿಯಿಂದ ಕೂತ್ಕೊಂಡು ಹಾಡಿದ್ರೇ ಸಾಕು ಅಂತ ಅನಿಸುತ್ತೆ ಇದಕ್ಕೆ. ಸೊ ಹಾಗೆ ನನಗೆ ತುಂಬ ಅವ್ರು ಹೇಳ್ಕೊಟ್ಟಂಥದ್ರಲ್ಲಿ ತುಂಬ ಪ್ರಿಯವಾದಂಥ ಒಂದು ಗೀತೆ ಇದು. ಮಡಲು ತುಂಬೋದು ಜಾನಕಿ ದೇವಿಗೆ, ಅಂದರೆ ಸೀತಾದೇವಿಗೆ ಎಲ್ಲ ಒಂದು ಮಡಲು ತುಂಬಕ್ಕೆ ಕೂತ್ಕೊಂಡ್ರೆ ಇದನ್ನು ಅವರು ಹಾಡ್ತಿದ್ರಂತ. ಇದನ್ನೆಲ್ಲ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ ತುಂಬ ಜನ ಒಂದು ಮಾಡ್ರನ್ ವೇನಲ್ಲಿ ಹೋಗ್ತಾ ಮಾಡ್ರನ್ ಒಂದು ಸಂಗೀತಗಳೆಲ್ಲ ನಮ್ಮ ಧರ್ಮಕ್ಕೆ ಅನ್ವಯಿಸ್ಕೊಂಡು ತುಂಬ ಜನ ಸಾಹಿತ್ಯನೆಲ್ಲ ಅದು ಒಂದು ವ್ಯಾಲ್ಯೂ ಕಳ್ಕೊತಾ ಇದೆ. ಸೊ ಹಾಗಾಗಿ ಒಂದು ಸಂಪ್ರದಾಯ ಗೀತೆಗಳು ಈ ಥರ ಮಡಲು ತುಂಬೋದು, ಈ ಥರ ಒಂದು ಆರತಿ ಸಾಂಗ್ ಆಗಲಿ ಒಂದಿದಾಗಲಿ, ತಕ್ಷಣಕ್ಕೆ ಯಾರಾದರೂ ಒಂದು ಫಂಕ್ಷನಲ್ಲಿ ಆರತಿ ಸಾಂಗ್ ಅಂತಂದರೆ ಆ ಕಡೆ ಈ ಕಡೆ ನೋಡ್ತೀವಿ ನಾವು. ಸೊ ಹಾಗಾಗಿ ಒಂದು ಸಂಪ್ರದಾಯನ ಎಲ್ಲೋ ಒಂದು ಕಡೆ ಉಳಿಸ್ಕೋಬೇಕು ಅನ್ನೋದು ನನ್ನ ಅಜ್ಜಿ ಮುತ್ತಜ್ಜಿ ಇದರಿಂದೆಲ್ಲ ಕಲ್ತ್ಕೊಂಡೆ. ಸೊ ಹಾಗಾಗಿ ನಿಮ್ಮ ಮುಂದೆ ಅದನ್ನು ಹಾಡ್ತಾ ಇದ್ದೀನಿ. ಜನಕನ ಮಗಳಿಗೆ ಜಾನಕಿ ದೇವಿಗೆ ಅನುವೃತ ಕೌಸಲ್ಯ ಮಡುಲ ತುಂಬಿದರು. ಜನಕನ ಮಗಳಿಗೆ ಜಾನಕಿ ದೇವಿಗೆ ಅನುವೃತ ಕೌಸಲ್ಯ ಮಡುಲ ತುಂಬಿದರು. ಅತ್ತೆ ಕೈಕೆಯು ತಾನು ತಟ್ಟೆಗೆ ಅಣಿ ಮಾಡಿ ಅತ್ತೆ ಕೈಕೆಯು ತಾನು ತಟ್ಟೆಗೆ ಅಣಿ ಮಾಡಿ ಜಾನಕಿ ದೇವಿಗೆ ತುಂಬಬೇಕೇನು ತಲಿ ಜಾನಕಿ ದೇವಿಗೆ ತುಂಬಬೇಕೇನು ತಲಿ ಜನಕನ ಮಗಳಿಗೆ ಜಾನಕಿ ದೇವಿಗೆ
ಅನುವೃತ ಕೌಸಲ್ಯ ಮಡುಲ ತುಂಬಿದರು. ಚಿನ್ನದ ತಟ್ಟೆಲಿ ಅಡಿಕೆ ವಿಳೆಯದೆಲೆ, ಚಿನ್ನದ ತಟ್ಟೆಲಿ ಅಡಿಕೆ ವಿಳೆಯದೆಲೆ, ಒಳ್ಳೆ ತೆಂಗಿನಕಾಯಿ ರಸಬಾಳೆ ಹಣ್ಣನು, ಒಳ್ಳೆ ತೆಂಗಿನಕಾಯಿ ರಸಬಾಳೆ ಹಣ್ಣನು, ಜನಕನ ಮಗಳಿಗೆ ಜಾನಕಿ ದೇವಿಗೆ ಅನುವೃತ ಕೌಸಲ್ಯ ಮಡುಲ ತುಂಬಿದರು. ರತ್ನದ ತಟ್ಟೆಲಿ ಮುತ್ತಿನ ಆರುತಿ, ರತ್ನದ ತಟ್ಟೆಲಿ ಮುತ್ತಿನ ಆರುತಿ, ಜಾನಕಿ ದೇವಿಗೆ ಬೆಳಗಿದರೆಲ್ಲರೂ, ಜಾನಕಿ ದೇವಿಗೆ ಬೆಳಗಿದರೆಲ್ಲರೂ, ಜನಕನ ಮಗಳಿಗೆ ಜಾನಕಿ ದೇವಿಗೆ ಅನುವೃತ ಕೌಸಲ್ಯ ಮಡುಲ ತುಂಬಿದರು. ಅನುವೃತ ಕೌಸಲ್ಯ ಮಡುಲ ತುಂಬಿದರು, ಅನುವೃತ ಕೌಸಲ್ಯ ಮಡುಲ ತುಂಬಿದರು. ಸೊ ಇದು ನನ್ನ ಮುತ್ತಜ್ಜಿ ಹೇಳ್ಕೊಟ್ಟಿದ್ರಲ್ಲಿ ನನ್ನ ಫೇವ್ರೇಟ್ ಸಾಂಗ್ ಇದು. ಸೊ ಇದಾದ ಹೇಗೆ ಹೇಳ್ಕೊಡ್ತಾ ಇದ್ರು, ಇದೊಂದು ಪ್ರೋಸೆಸ್ ಇದೆ ಎಲ್ಲರಿಗೂ, ಹೇಗೆ ಕಲಿತ್ರಿ, ಯಾವ ವಯಸ್ಸಲ್ಲಿ ಕಲಿತ್ರಿ ಹೀಗೆ ಅಂತ. ನನಗೆ ಆ ಒಂದು ಪರಿಸರ ಇದ್ದಿದ್ದರಿಂದ, ಅಂದರೆ ನನ್ನ ತಾಯಿ ಗಾಯಕಿ ಆದ್ದರಿಂದ ನಾನು ಬೆಳೆದಿದ್ದೆ ಅದೇ ವಾತಾವರಣದಲ್ಲಿ ಅಂತ ಹೇಳ್ಬೋದು. ಒಂದು ಎಕ್ಸ್ಪೀರಿಯನ್ಸನ್ನು ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮುತ್ತಜ್ಜಿ ಯಾವಾಗಲೂ ಹೇಳ್ಕೊಡ್ಬೇಕಾದ್ರೆ ಬೆಳಗಿನ ಜಾವ 5 ಗಂಟೆಗೆ ಎಬ್ಬಿಸ್ಬಿಡೋರು. ನನಗೆ ಅದು ಕಣ್ಣು ತೆಗಿಯೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇಲ್ಲ, ನಾವು ಅವ್ರನ್ನ ಅಕ್ಕಯ್ಯ ಅಂತ ಕರಿತಾ ಇದ್ವಿ. ಅಕ್ಕಯ್ಯ ನನ್ನ ಕಣ್ಣು ತೆಗಿಯೋಕೆ ಆಗ್ತಾ ಇಲ್ಲ, ನನಗೆ ಸುಮ್ಮನಿದ್ದು ಬಿಡಿ ಅಂತ. ಸೂರ್ಯ ಆಗಲೇ ಬಂದಿದ್ದಾನೆ, ಎದ್ದೇಳು ಅಂತ ಹೇಳೋರು. ನಿಮ್ಮ ಬೆಳಗಿನ ಜಾವ ಯಾವಾಗ ಪ್ರಾಕ್ಟೀಸ್ ಮಾಡ್ತೀಯ ಆಗಲೇ ನಿನಗೆ ಸಿದ್ಧಿಸೋದು ವಿದ್ಯೆ ಅಂತ ಹೇಳೋರು. ಸೊ ಹಾಗಾಗಿ ಆ ಒಂದು ಪರಿಸರದಲ್ಲೇ ಬೆಳೆದಂಥವಳು ನಾನು. ಎಲ್ಲ ಒಂದು ಸ್ನಾನ ಆಗಿ ಮತ್ತು ದೇವ್ರ ಪೂಜೆ ಆಗಿ, ಸೊ ಎಲ್ಲ ಒಂದು ಪ್ರಾಕ್ಟೀಸ್ಗೆ ಅಂತ ಕೂತ್ಕೋತಾ ಇದ್ವಿ. 10-11 ಗಂಟೆ ಕರೆಕ್ಟಾಗಿ ಪ್ರಾಕ್ಟೀಸ್ ಕೂಡಿಸ್ಬಿಡೋರು. ಕೂಡಿಸ್ತಿದ್ರೆ ಈ ಒಂದು ಸೂಕ್ಷ್ಮತೆಗಳು, ಈಗ ಫಾರ್ ಎಕ್ಸಾಂಪಲ್ ಹೇಳಕ್ಕೆ ಇಷ್ಟಪಡ್ತೀನಿ. ಜನಕನ ಮಗಳಿಗೆ ಜಾನಕಿ ದೇವಿಗೆ ಅನುವೃತ ಕೌಸಲ್ಯ ಮಡುಲ ತುಂಬಿದರು. ಕೌಸಲ್ಯ ಇದನ್ನೆಲ್ಲ ಹಾಗೆ ಚಾಚು ತಪ್ಪದೆ ಹಾಗೆ ಹೇಳಬೇಕಾಗಿತ್ತು ಅವರಿಗೆ. ತುಂಬ ಲೈಕ್ ನನಗೆ ಒಂಥರ, ಅವ್ರದ್ದು ಕಂಚಿನ ಕಂಠ, ಇನ್ನೂ ಸ್ವಲ್ಪ ಜೋರಾಗಿ ಹೇಳು, ಇನ್ನೂ ಜೋರಾಗಿ ಹೇಳು ಅಂತ ಹೇಳೋರು. ಅಲ್ಲಿ ಒಂದು ಸೂಕ್ಷ್ಮತೆಗಳು ಏನಿತ್ತು ಅದನ್ನು ಅವ್ರಿಗೆ ಹಾಗೆ ಚಾಚು ತಪ್ಪದೆ ಹಾಡಬೇಕಾಗಿತ್ತು ಅವರಿಗೆ. ಸೊ ಹಾಗಾಗಿ ನಾವು ಎಲ್ಲೇ ಒಂದು ಕೇಳಿದ್ರು ತುಂಬ ಜನ ಹೇಳ್ತಾರೆ ಪಕ್ವಾಗಿ ಹಾಡ್ತೀರಾ ಅಂತ. ಇದು ನನಗೆ ಅವರಿಂದ ಬಂದದ್ದು. ನಾನು ಅದನ್ನು ತುಂಬ ಹೆಮ್ಮೆಯಾಗಿ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ತಿರ್ಗಾ ಅವರು 10-11 ಗಂಟೆ ಪ್ರಾಕ್ಟೀಸ್ ಆದಮೇಲೆ ಆಬ್ವಿಯಸ್ಲಿ ಲೈಕ್ ಹೊಟ್ಟೆ ಹಸ್ಬಿಡೋದು. ಸೊ ಹಾಗಾಗಿ ಎಲ್ಲಾದರೂ ಕಿಚನಲ್ಲಿ ಹೋಗ್ಬಿಟ್ಟು ಏನಾದರೂ ತಿನ್ಕೊಂಬಂದ್ಬಿಟ್ರೆ ಪ್ರಾಕ್ಟೀಸ್ ಮಧ್ಯ ಎಲ್ಲ ನೀನು ಹಿಂಗೆ ಎದ್ದೇಳ್ಬಾರ್ದು, ಓ ಕೈ ತೊಳ್ಕೊಂಡು ಬಾ ಅಂತ ಹೇಳೋರು. ಸೊ ಈಗ ಅದನ್ನು ನಾವು ನೋಡಿಕೊಂಡ್ರೆ ಹೌದು, ಅದು ಅಂದರೆ ದೇವ್ರ ಮನೆ ಕೂತಾಗ, ಭಜನೆಗಳು ಹಾಡ್ತಾ ಇದ್ದಾಗ, ದೇವ್ರ ಹತ್ರ ಇದ್ದಾಗ ನಾವು ಅಲ್ಲೇ ಒಂದು ಇನ್ವಾಲ್ವ್ಮೆಂಟ್ ಬೇಕಾಗುತ್ತೆ. ಸೊ ಹಾಗಾಗಿ ಮತ್ತೊಂದು ಗೀತೆಯನ್ನು ಹೇಳಬೇಕು. ಈಗ ನಾನು ಮೋಸ್ಟ್ಲಿ ನನ್ನ ಮುತ್ತಜ್ಜಿಯಿಂದ ನನ್ನ ಅಜ್ಜಿಗೆ ಬರ್ತಾ ಇದ್ದೀನಿ. ಸೊ ಶ್ರೀಮತಿ ಸುಮಿತ್ರಾ ದೇವಿ, ಲಕ್ಷ್ಮೀಪತಿಯವರು, ಅವರು ನನಗೊಂದು ಈ ಎರಡು ಮಹಾವೀರ ಸ್ವಾಮಿಯ ಒಂದು ಗೀತೆ, ಒಂದು ಜೋಗುಳದ ಹಾಡು, ಇನ್ನೊಂದು ಮಹಾವೀರ ಸ್ವಾಮಿಯ ಗೀತೆ, ಎರಡು ಕೂಡ ನಾನು ಕಂಟಿನ್ಯೂಸ್ ಆಗಿ ಹಾಡ್ತೀನಿ. ಒಂದು ಮೊದಲನೇದಾಗಿ ನಾನು ಸಂಪ್ರದಾಯ ಗೀತೆ ಹಾಡ್ತಿದ್ದೀನಿ, ಮತ್ತೊಂದು ಹಾಡನ್ನು ಹಾಡ್ತೀನಿ. ಏನಮ್ಮ ನೀವೆಲ್ಲ ಕಾಣೀರ ಕಂದನ, ಏನೋ ಮಾಡಲಿ ಮುನ್ನ ಇನ್ನಾರ ಕೇಳಲಿ. ಏನಮ್ಮ ನೀವೆಲ್ಲ ಕಾಣೀರ ಕಂದನ, ಏನೋ ಮಾಡಲಿ ಮುನ್ನ ಇನ್ನಾರ ಕೇಳಲಿ.
ಹಸುರಂಗಿ ತೊಡಿಸಿದ್ದೆ ಹಸನಿಯ ನಾಕಿದ್ದೆ ಹಸುರಂಗಿ ತೊಡಿಸಿದ್ದೆ ಅಸಲಿಯ ನಾಕಿದ್ದೆ ಅಪರಂಜಿ ಬಂಗಾರ ಉಡಿದಾರ ತೊಡಿಸಿದ್ದೆ ಏನಮ್ಮ ನೀವೆಲ್ಲ ಕಾಣೀರ ಕಂದನ ಏನು ಮಾಡಲಿ ಮುನ್ನ ಇನ್ನಾರ ಕೇಳಲಿ ಏನಮ್ಮ ನೀವೆಲ್ಲ ಸರವಿತ್ತು ಕೊರಳಲಿ ಮುರವಿತ್ತು ಕಿವಿಯಲಿ ಸರವಿತ್ತು ಕೊರಳಲಿ ಮುರವಿತ್ತು ಕಿವಿಯಲಿ ಬೆರಳಲ್ಲಿ ಹೊಳೆಯುವ ಹರಳಿ ನುಂಗುರವಿತ್ತು ಏನಮ್ಮ ನೀವೆಲ್ಲ ಕಾಣೀರ ಕಂದನ ಏನು ಮಾಡಲಿ ಮುನ್ನ ಇನ್ನಾರ ಕೇಳಲಿ ಏನಮ್ಮ ನೀವೆಲ್ಲ ಆಡುತ್ತಾಡುತ್ತಾ ಬಂದ ಕುಣಿ ಕುಣಿಯುತ್ತಾ ಬಂದ ಆಡುತ್ತಾಡುತ್ತಾ ಬಂದ ಕುಣಿ ಕುಣಿಯುತ್ತಾ ಬಂದ ಶ್ರೀಮುದ್ದು ಮಹಾವೀರ ಜಿನ ಬಾಲಕನ ಏನಮ್ಮ ನೀವೆಲ್ಲ ಕಾಣೀರ ಕಂದನ ಏನು ಮಾಡಲಿ ಮುನ್ನ ಇನ್ನಾರ ಕೇಳಲಿ ಏನಮ್ಮ ನೀವೆಲ್ಲ ಮತ್ತೊಂದು ಮಹಾವೀರ ಸ್ವಾಮಿಯ ಒಂದು ಹಾಡು. ಇದನ್ನು ನನ್ನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೇಳಿರ್ತೀರಿ. ಅವರ ಒಂದು ನನ್ನ ಅಜ್ಜಿ ಕಾರ್ಯಕ್ರಮಗಳಲ್ಲೂ ಸಹ ತಾಯಿ ಕಾರ್ಯಕ್ರಮಗಳಲ್ಲೂ ಸಹ ಇದನ್ನು ಹಾಡ್ತಾ ಇದ್ರು. ಶ್ರೀ ಮಹಾವೀರ ಲೋಕೋದ್ಧಾರ ಶ್ರೀ ಮಹಾವೀರ ಲೋಕೋದ್ಧಾರ ಸಾರಸ ಗುಣಮಣಿ ಹರ ಸುಧೀರ ಶ್ರೀ ಮಹಾವೀರ ಲೋಕೋದ್ಧಾರ ಸಾರಸ ಗುಣಮಣಿ ಹರ ಸುಧೀರ ಮೂಜಗದೀಶ ಸಜ್ಜನ ಪೋಷ ಮೂಜಗದೀಶ ಸಜ್ಜನ ಪೋಷ ಕುಂಡಲ ಪುರಿವರ ಧೀಶ ಸರ್ವೇಶ ಶ್ರೀ ಮಹಾವೀರ ಲೋಕೋದ್ಧಾರ ಧರ್ಮದ ಸಾರ ತಿಳಿಸಿದ ಧೀರ ಧರ್ಮದ ಸಾರ ತಿಳಿಸಿದ ಧೀರ ಪ್ರಿಯ ಕಾರಿಣಿ ಸುಕುಮಾರ ಶಿವೀರ ಪ್ರಿಯ ಕಾರಿಣಿ ಸುಕುಮಾರ ಶಿವೀರ ಬೇಡುವೆ ನೀ ಕೊಡು ಸುಜ್ಞಾನವನು ಬೇಡುವೆ ನೀ ಕೊಡು ಸುಜ್ಞಾನವನು ಮಾತಂಗ ಯಕ್ಷಸೆ ಧಾಯಿನಿ ಸೇವಿತ ಮಾತಂಗ ಯಕ್ಷಸೆ ಧಾಯಿನಿ ಸೇವಿತ ಶ್ರೀ ಮಹಾವೀರ ಲೋಕೋದ್ಧಾರ ಈ ಸಂಸಾರ ದುಃಖದ ಭಾರ ಈ ಸಂಸಾರ ದುಃಖದ ಭಾರ ನೀಗಲು ಮಾಡು ನೀ ಉಪಕಾರ ನೀಗಲು ಮಾಡು ನೀ ಉಪಕಾರ ಗೌತಮ ಗಣಧರ ಮುನಿಗಣ ಭಾಸ್ಕರ ಗೌತಮ ಗಣಧರ ಮುನಿಗಣ ಭಾಸ್ಕರ ಲೋಕಜ ಜೀವಿಗೆ ಶಾಂತಿ ಸುಧಾಕರ ಲೋಕದ ಜೀವಿಗೆ ಶಾಂತಿ ಸುಧಾಕರ ಶ್ರೀ ಮಹಾವೀರ ಲೋಕೋದ್ಧಾರ ಸಾರಸ ಗುಣಮಣಿ ಹರ ಸುಧೀರ
ಶ್ರೀ ಮಹಾವೀರ ಲೋಕೋದಾರ. ಸೊ ಇದು ನನ್ನ ಅಜ್ಜಿಯವರು ಹೇಳ್ಕೊಟ್ಟಿದ್ದಂತು. ಅವರ ಒಂದು ಎಕ್ಸ್ಪೀರಿಯೆನ್ಸೇ ಬೇರೆ, ಅವ್ರ ಹತ್ರ ಕಲಿಯುವಂಥದ್ದು. ಅದಕ್ಕೆ ನಾನು ಹೇಳಿದ್ದು ಫಸ್ಟ್, ಅವ್ರ ಹತ್ರ ಒಂದು ಕಲಿಯೋದೇ ಒಂದು ಪುಣ್ಯ, ಒಂದು ಡಿಸಿಪ್ಲಿನ್. ನಮ್ಮ ಅಜ್ಜಿ ಮನೆಯಲ್ಲೂ ಸಹ, ಅವರು ಚಿಕ್ಕಪೇಟೆಯಲ್ಲೇ ಇದ್ದಿದ್ದು, ಅವ್ರ ಅಜ್ಜಿ ಮನೆಯಲ್ಲೂ ಸಹ ಒಳಗೆ ಹೋಗಿದ ತಕ್ಷಣವೇ ಕಾಲು ಕೈ ತೊಳ್ಕೊಂಡು ಒಳಗೆ ಹೋದರೆ ಒಂದು ಬಿಸಿನೀರು ಕೊಡೋರು ಯಾವಾಗಲೂ. ಸೊ ಅದನ್ನೇ ನಾನೀಗ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗೊಂದು ಕರೋನಾ ಸಮಯದಲ್ಲಿ ನಮಗೆಲ್ಲರೂ ಹೇಳ್ತಿರೋದು ಅದನ್ನೇ, ಅಂದರೆ ಬಿಸಿನೀರು ತೊಗೊಳ್ಳಿ, ಎನರ್ಜಿನ ಹೆಚ್ಚಿಗೆ ಮಾಡ್ಕೊಳ್ಳಿ, ಹಾಗೆ ಏನಾದರೂ ತಿಂದರೆ ಕೈ ತೊಳ್ಕೊಳ್ಳಿ. ಇದನ್ನೆಲ್ಲನೂ ಒಂದು ಸಂಪ್ರದಾಯವಾಗಿ ಆ ಒಂದು ಕಾಲಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ ನನಗೆಲ್ಲೋ ಒಂದು ಕಡೆ ಅನಿಸುತ್ತೆ. ನನ್ನ ಮುತ್ತಜ್ಜಿ ಅಜ್ಜಿ ಅವರೆಲ್ಲ ಪಾಲಿಸ್ಕೊಂಡು ಬಂದಂಥ ಒಂದು ಡಿಸಿಪ್ಲಿನ್ ಏನಿದೆ ಅದು ಮತ್ತೆ ಮರುಕಳಿಸ್ತಾ ಇದೆ. ಸೊ ಐ ಹೋಪ್ ನೀವೆಲ್ಲರೂ ಕೂಡ ಮನೇಲಿ ಚೆನ್ನಾಗಿದ್ದೀರಾ. ಸ್ಟೇ ಸೇಫ್, ಸ್ಟೇ ಹೋಮ್, ಸ್ಟೇ ಸೇಫ್. ಸೊ ನೆಕ್ಸ್ಟ್ ಗೀತೆ, ಇದಕ್ಕಿಂತ ಮುಂಚೆ ನನಗೆ ವಾಟ್ಸಪ್ ಮಾಡಿದ್ರಿ ನೀವೆಲ್ಲರೂ ನನ್ನ 2012 ಒಂದು ಅಮೇರಿಕಾ ಟೂರ್ ಆಗಿರ್ಬೋದು, ಲಾಸ್ಟ್ ಇಯರ್ ನಾನು ಭೂತಾನ್ಗೆ ಹೋಗಿದ್ದಂಥ ಟೂರ್ ಆಗಿರ್ಬೋದು, ಹೇಗಿತ್ತು ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ. ಖಂಡಿತವಾಗಲೂ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಒಂದು ನಮ್ಮ ಒಂದು ಕಲೆನ ಪ್ರದರ್ಶನೆ ಮಾಡ್ತೀವಲ್ಲ, ಒಂದು ಹೆಮ್ಮೆ, ಆ ಒಂದು ಸಂತೋಷನ ನಿಜವಾಗ್ಲೂ ಸಹ ಎಕ್ಸ್ಪೀರಿಯೆನ್ಸ್ ಕೆ ನಾಟ್ ಬಿ ಎಕ್ಸ್ಪ್ರೆಸ್ಡ್. ಸೊ ತುಂಬ ಖುಷಿಯಾಗತ್ತೆ. ನಾನು ಭಾವಗೀತೆಗಳು ಹಾಡೋಕ್ಕೆ ಅಲ್ಲಿ ಹೋಗಿದ್ದಿದ್ದು ಸರ್ಕಾರದಿಂದ 2012 ಅಟ್ಲಾಂಟಾಗೆ ಹೋಗಿದ್ದೆ, ಅಟ್ಲಾಂಟಾ, ವಾಷಿಂಗ್ಟನ್ ಆ್ಯಂಡ್ ನ್ಯೂಯಾರ್ಕ್. ತುಂಬ ಒಳ್ಳೆಯ ಆದಂಥ ಒಂದು ಎಕ್ಸ್ಪೀರಿಯೆನ್ಸ್ ನಿಜವಾಗ್ಲೂ. ಶ್ರೋತೃಗಳಂತೂ ಈಗ ನೀವು ಹೇಗೆ ಕೇಳ್ತಾ ಇದ್ರು ಹಾಗೇ ತುಂಬ ಜನ, ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ಒಂದು ಎಲ್ಲೋ ಲ್ಯಾಕಿಂಗ್ ಇರುತ್ತೆ. ಸೊ ಹಾಗಾಗಿ ಒಂದು ಕಲ್ಚರಲ್ ಎಕ್ಸ್ಚೇಂಜ್ ಕಾರ್ಯಕ್ರಮವನ್ನು ಗೌರ್ಮೆಂಟ್ ಅವ್ರು ಇಟ್ಕೊಳ್ತಾರೆ, ನಾವು ಅಲ್ಲಿ ಹೋಗಿ ಪರ್ಫಾರ್ಮ್ ಮಾಡ್ತೀವಿ, ಅವ್ರು ಇಲ್ಲಿ ಬಂದು ಅವರ ಕಲೆಯನ್ನು ನಮ್ಮ ಹತ್ರ ಪರ್ಫಾರ್ಮ್ ಮಾಡ್ತಾರೆ. ಸೊ ಇಟ್ಸ್ ಲೈಕ್ ಚೇಂಜ್ ಆಫ್ ಲೈಕ್ ನಮ್ಮ ಒಂದು ಕಲ್ಚರಲ್ ಚೇಂಜ್ ಅಂತ ಹೇಳ್ತೀವಿ. ಆ ಒಂದು ಇದರಿಂದ ಹೋಗಿದ್ದು ಅಕ್ಕ ಸಮಾವೇಶಕ್ಕೆ ಹೋಗಿದ್ದು, ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಡೆ ಚೆನ್ನಾಗಿತ್ತು. ಪ್ರವೀಣ್, ಹೌದು, ಕನಕಗಿರಿಗೆ ನಾನು ಬಂದಿದ್ದೆ, ನನ್ನ ಸೌಭಾಗ್ಯ. ಮತ್ತೊಂದು ನನಗೆ ತುಂಬ ಪುಣ್ಯ ಅನ್ಕೋತೀನಿ, ನಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಒಂದು ಪುಣ್ಯ ನಿಜವಾಗ್ಲೂ. ಎಲ್ಲ ಮಠದವರ, ಎಲ್ಲ ಮಠಾಧ್ಯಕ್ಷರ, ಎಲ್ಲ ಒಂದು ಮಠಾಧಿಪತಿಗಳ ಆಶೀರ್ವಾದ ನನ್ನ ಮೇಲಿದೆ. ಸೊ ಹಾಗಾಗಿ ನೀವು ಎಲ್ಲೇ ಹೋದರೂ ಕೂಡ ಕನಕಗಿರಿಯಲ್ಲೂ ಸಹ ಬೆಳಗ್ಗೆ ಎದ್ದಿದ್ದ ತಕ್ಷಣ ಸುಪ್ರಭಾತ ಕೇಳ್ತೀರಿ, ಅದು ನಾನೇ ಹಾಡಿರೋದು. ಆ್ಯಂಡ್ ಶ್ರುತಭಕ್ತಿ ಕೇಳ್ತೀರಿ, ಶ್ರವಣ ಬೆಳಗುಳಿಕೆ ಹೋದಾಗ ಶ್ರುತಭಕ್ತಿ ಸಹ ಕೇಳ್ತೀರಿ, ಅದು ಸರಸ್ವತಿ ನಮಸ್ತುಭ್ಯಂ ಅಂತ ನನ್ನ ಫಸ್ಟ್ ಸೇವೆ 13 ಇಯರ್ಸ್ ಬ್ಯಾಕ್ ಆ ಮಸ್ತಕ ಅಭಿಷೇಕದಲ್ಲಿ ನಡೆದಿದ್ದು, ಅದು ಹೊರಬಂದಿದ್ದು. ಸೊ ಅದನ್ನು ಕೂಡ ತುಂಬ ಜನ ಕೇಳ್ತಿದ್ರಿ, ಸೊ ಹಾಗೆ ತುಂಬ ಜಾಸ್ತಿ ಅದು ಸ್ತೋತ್ರಗಳು. ಸೊ ಹಾಗಾಗಿ ನಾನು ಟೈಮ್ ಶಾರ್ಟೇಜ್ ಇರೋದ್ರಿಂದ ಇಟ್ಕೊಂಡಿದ್ದೀನಿ. ಸೊ ಯಾ ಅಮೇರಿಕಾದ ಒಂದು ಎಕ್ಸ್ಪೀರಿಯೆನ್ಸ್, ಯಾ ಒಂದು ಭಾವಗೀತೆ ಹಾಡಿದ್ವಿ, ಹಾಗೆ ಓಲ್ಡ್ ಫಿಲ್ಮಿ ಹಿಟ್ಸ್, ನಾನು ವಾಷಿಂಗ್ಟನ್ಗೆ ಬಂದಾಗ ಓಲ್ಡ್ ಫಿಲ್ಮಿ ಹಿಟ್ಸ್ ಕಾರ್ಯಕ್ರಮವನ್ನು ಕೊಟ್ಟಿದ್ದು, ತುಂಬಾ ಸಂತೋಷ. ಅಲ್ಲೆಲ್ಲ ತುಂಬ ಕನ್ನಡಿಗರು, ದೇ ಆರ್ ಈಗರ್ ಟು ನೋ ಯಾರು ನೀವು, ಎಲ್ಲಿಂದ ಬಂದಿರೋರು, ಓ ನಾವು ಅಲ್ಲೇ ಇದ್ದಿದ್ದು, ನಾವೀಗ ಇಲ್ಲಿ ಸೆಟ್ಲ್ ಆಗಿದ್ದೀವಿ, ಈ ಥರದೊಂದು ಇಂಟ್ರ್ಯಾಕ್ಷನ್ ಇರುತ್ತೆ. ಹಾಗೆ ನಮ್ಮ ನಾವು ಫಸ್ಟ್ ಅಟ್ಲಾಂಟಾದಲ್ಲಿ ಹೋಟೆಲಲ್ಲಿ ಇದ್ದಿದ್ದು, ಅದಾದಮೇಲೆ ಅವರವರ ಮನೆಗಳಿಗೆ ನಮ್ಮನ್ನ ಭೇಟಿ ಮಾಡಿಸ್ತಾರೆ. ಸೊ ಹಾಗಾಗಿ ಅಲ್ಲೆಲ್ಲ ಒಂದು ಕಲ್ಚರಲ್ ಎಕ್ಸ್ಚೇಂಜ್ ಕಾರ್ಯಕ್ರಮವನ್ನು ನಡೆಸ್ಕೊಂಬರ್ತೀವಿ. ನ್ಯೂಯಾರ್ಕಲ್ಲಿ ನಾವು ಇದ್ದಂಥ ಒಂದು ಸಮಯದಲ್ಲಿ ಕೂಡ ಅಲ್ಲೂ ಒಂದು ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆ್ಯಂಡ್ ನಿಜವಾಗ್ಲೂ ಗ್ರೇಟ್ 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 ಎಕ್ಸ್ಪೀರಿಯೆನ್ಸ್. 2012 ವಾಸ್ ರಿಯಲಿ ಗ್ರೇಟ್. ಆ್ಯಂಡ್ ಲಾಸ್ಟ್ ಇಯರ್ ನಾನು ಹೋಗಿದ್ದು ಭೂತಾನ್ಗೆ. ಭೂತಾನ್ ತುಂಬ ರಿಚ್ ಇನ್ ಎನ್ವಿರಾನ್ಮೆಂಟ್ ಅಂತ ಹೇಳ್ಬೋದು. ಹೋಗಿದ ತಕ್ಷಣವೇ ನಮಗೆ ಒಂದು ನಾನು ಅದನ್ನೇ ನನ್ನ ಪೇರೆಂಟ್ಸ್ಗೆ ಹೇಳ್ತಾ ಇದ್ದೆ. ನಾನು ಹೋಗಿದ್ದು ಒಂದು ವಾರ ಆಗಿರ್ಬೋದು, ಆದರೆ ಒಂದು 5 ವರ್ಷಕ್ಕೆ ನಾನು ಹೆಲ್ತನ್ನು ಚೆನ್ನಾಗಿ ಇಟ್ಕೊಂಡು ಬಂದುಬಿಟ್ಟೆ ಅಂತ. ಯಾಕಂದರೆ ಅಲ್ಲಿ ವಾತಾವರಣವೇ ಆಗಿದೆ, ದಟ್ಟವಾದ ಕಾಡು, ದಟ್ಟವಾದ ಅರಣ್ಯ. ಅಲ್ಲಿ ನದಿ ತೀರದಲ್ಲಿ ಒಂದು ಆಡಿಟೋರಿಯಮ್, ಅದು ಆಡಿಟೋರಿಯಮಲ್ಲಿ ನಾನು ಹಾಡಿದ್ದು.
ಇಟ್ ವಾಸ್ ಲೈಕ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಆ ಎಕ್ಸ್ಪೀರಿಯನ್ಸ್ ನಾನು ಖಂಡಿತವಾಗ್ಲೂ ಎಲ್ಲೂ ಮಾಡಿರಲಿಲ್ಲ, ಎಲ್ಲೂ ನನ್ನ ನನ್ನ ಒಂದು ಸಿಂಗಿಂಗ್ ಜರ್ನಿಯಲ್ಲಿ. ಭೂತಾನ್ ವಾಸ್ ದ ರಿಯಲ್ ಒನ್ ಎಕ್ಸ್ಪೀರಿಯನ್ಸ್, ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಪಕ್ಕದಲ್ಲಿ ಒಂದು ನದಿ ಹರಿತಾ ಇದೆ, ಒಂದು ನೀವು ಇಮ್ಯಾಜಿನ್ ಮಾಡ್ಕೋಬಹುದು. ಅಲ್ಲಿ ಒಂದು ಲೈಕ್ ರಾಜಸ್ಥಾನಲ್ಲಿ ನಿಮಗೆ ಹೇಗೆ ಪಿಲ್ಲರ್ಸ್ ಕಾಣಿಸುತ್ತೆ ಆ ಥರ ಒಂದು ಪಿಲ್ಲರ್ಸು, ಅದನ್ನು ದೇಲ್ ಬಿ ನೆವರ್ ಕ್ಲೋಸಿಂಗ್. ಲೈಕ್ ಈ ಕಡೆ ಒಂದು ವೇದಿಕೆ, ಅಲ್ಲಿ ಹಾಡ್ತಾ ಇರ್ತೀವಿ, ಸೊ ಪಕ್ಕದಲ್ಲಿ ಒಂದು ಝಳ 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 ಸೌಂಡ್ ಕೇಳಿಸ್ತಾ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅವ್ರಿಗೆ ಲ್ಯಾಂಗ್ವೇಜ್ ಅರ್ಥ ಆಗದಲ್ಲಿದ್ರು ದೇ ಎಂಜಾಯ್ ರಿಯಲಿ ವೆಲ್ ಭೂತಾನಲ್ಲಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿತ್ತು. ಸೊ ಯಾ, ನೆಕ್ಸ್ಟ್ ಹಾಡ್ಗೆ ಹೋಗೋಣ. ದಿಸ್ ಒನ್ ಈಸ್ ಗುರುಗಳ ಬಗ್ಗೆ. ಇಲ್ಲಿವರೆಗೂ ಗುರುಗಳ ಬಗ್ಗೆ ಹಾಡಿಲ್ಲ ನಾನು. ಸೊ ಹಾಗಾಗಿ ಗುರುಗಳ ಬಗ್ಗೆ, ಎಲ್ಲ ತೀರ್ಥಂಕರಾದಮೇಲೆ ಎಲ್ಲ ಒಂದು ನನ್ನ ಸಂಪ್ರದಾಯ ಗೀತೆಗಳು ಅದೆಲ್ಲ ಆದಮೇಲೆ ಒಂದು ಗುರುಗಳ ಗೀತೆ, ಇದು ಕೂಡ ರತ್ನಾಕರ ವರ್ಣಿಯ ಒಂದು ಗೀತೆ. ಶ್ಲೋಕ ಹಾಡಿದ್ದೆ, ಈ ಗೀತೆ ಹಾಡ್ತಿದ್ದೆ. ಎಸ್, ವೀಣಾವರೇ, ಅದನ್ನು ನಾನು ಮಂಗಳಗೀತೆಯಾಗಿ ಖಂಡಿತವಾಗ್ಲೂ ಇಟ್ಕೊಂಡಿದ್ದೀನಿ. ಮಂಗಳಂ ದ್ವಾದಶಾಂಗ ರೂಪೆ, ಎಸ್, ಅದು ಸರಸ್ವತಿ ನಮಸ್ತುಭ್ಯಂ, ನನ್ನ ಫಸ್ಟ್ ಸಿ ಡಿ ಅಂತ ನಾನು ನಿಮಗೆ ಹೇಳಿದೆ, ಅದರಲ್ಲಿ ಇದ್ದಂಥ ಒಂದು ಗೀತೆ. ಖಂಡಿತ ಹಾಡ್ತೇನೆ. ಗುರುಪಾದ ವಿರಲಿಕೆ ಪರದೈವಗಳ ದಾರಿಯೇಕೋ, ದಾರಿಯೇಕೋ, ವರಮಾಣಿಕ್ಯವಿರೇ ಕಲ್ಲಿನ ಚೂರನು, ವರಮಾಣಿಕ್ಯವಿರೇ ಕಲ್ಲಿನ ಚೂರನು, ಬಯಸಲೇಕೋ ಬಯಸಲೇಕೋ, ಗುರುಪಾದ ವಿರಲಿಕೆ ಪರದೈವಗಳ ದಾರಿಯೇಕೋ, ದಾರಿಯೇಕೋ, ಹೆತ್ತ ಮಾತಾ ಪಿತರ ಮಾತು ಕೇಳದ ಪುತ್ರನೇಕೋ, ಹೆತ್ತ ಮಾತಾ ಪಿತರ ಮಾತು ಕೇಳದ ಪುತ್ರನೇಕೋ, ತನ್ನ ಚಿತ್ತ ಪಲಟದಂತೆ ತಿರುಗುವ ಸತಿಯ ಸಂಗ ಏಕೋ, ಹೆತ್ತ ಮಾತಾ ಪಿತರ ಮಾತು ಕೇಳದ ಪುತ್ರನೇಕೋ, ತನ್ನ ಚಿತ್ತ ಪಲಟದಂತೆ ತಿರುಗುವ ಸತಿಯ ಸಂಗ ಏಕೋ, ಉತ್ತಮ ಗುರುವ ನಿಂದಿಸಿ ಮಾತಾಡುವ ಶಿಷ್ಯನೇಕೋ, ಶಕ್ತಿಹೀನನಾಗಿ ಸರ್ವ ಜನರ ಕೂಡೆ, ಶಕ್ತಿಹೀನನಾಗಿ ಸರ್ವ ಜನರ ಕೂಡೆ, ಕ್ರೋಧ ಏಕೋ ಕ್ರೋಧ ಏಕೋ, ಗುರುಪಾದ ವಿರಲಿಕೆ ಪರದೈವಗಳ ದಾರಿಯೇಕೋ, ದಾರಿಯೇಕೋ, ಚೆನ್ನಾಗಿ ಬಾಳುವಾಗ ಧರ್ಮ ಮಾಡದ ಜನವಿನ್ನೇಕೋ, ಚೆನ್ನಾಗಿ ಬಾಳುವಾಗ ಧರ್ಮ ಮಾಡದ ಜನವಿನ್ನೇಕೋ, ಮುನ್ನ ಪಡೆಯದೆ ಲಾಭ ಬಯಸುವ ಪ್ರೌಢನೇಕೋ, ತನ್ನ ತಾನರಿಯದ ಆತ್ಮ ಧ್ಯಾನ ಮಾಡದ ಯೋಗಿಯೇಕೋ, ತನ್ನ ತಾನರಿಯದ ಆತ್ಮ ಧ್ಯಾನ ಮಾಡದ ಯೋಗಿಯೇಕೋ, ಸನ್ನುತ ಶ್ರೀಮಂದರೇಶನ ನೆನೆಯದ, ಸನ್ನುತ ಶ್ರೀಮಂದರೇಶನ ನೆನೆಯದ ಮನುಜನೇಕೋ, ಮನುಜನೇಕೋ, ಗುರುಪಾದ ವಿರಲಿಕೆ ಪರದೈವಗಳ ದಾರಿಯೇಕೋ, ದಾರಿಯೇಕೋ, ವರಮಾಣಿಕ್ಯವಿರೇ ಕಲ್ಲಿನ ಚೂರನು, ವರಮಾಣಿಕ್ಯವಿರೇ ಕಲ್ಲಿನ ಚೂರನು, ಬಯಸಲೇಕೋ ಬಯಸಲೇಕೋ, ಗುರುಪಾದ ವಿರಲಿಕೆ ಪರದೈವಗಳ ದಾರಿಯೇಕೋ, ದಾರಿಯೇಕೋ.
ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಒಂದು ಪ್ರೋತ್ಸಾಹಕ್ಕೆ. ಆ್ಯಂಡ್ ಮುಂದಿನ ರಿಕ್ವೆಸ್ಟ್ ಗೀತೆಗಳು ತುಂಬ ಇದೆ. ಆ್ಯಂಡ್ ನೀವು ಈ ಕಡೆಯಿಂದ ನನಗೆ ಮೆಸೇಜ್ ಕಳಿಸ್ತಾ ಇದ್ದೀರಿ ನಿಮ್ಮ ಝೀ ಕನ್ನಡದ ಬಗ್ಗೆ ಎಕ್ಸ್ಪೀರಿಯೆನ್ಸ್ ಹೇಳಿ ಅಂತ. ಎಸ್, ಝೀ ಕನ್ನಡಗೆ ನಾನು ಹೋಗಿದ್ದು 2006-07. ಸೊ ಅಲ್ಲಿ ಅಲ್ಲೂ ಕೂಡ ಲೈಕ್ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್. ಆ್ಯಂಡ್ ಫಸ್ಟ್ ಟೈಮ್ ನಾನು ಆ ಒಂದು ವಾತಾವರಣದಲ್ಲಿ ಹೋಗಿದ್ದು, ಅಂದರೆ ನನ್ನ ಎದೆ ತುಂಬಿ ಹಾಡುವೇನೋ ಆಗಲೇ ಆಗಿತ್ತು, ಒಂದು ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಒಂದು ದೊಡ್ಡ ಪ್ರತಿಭಾನ್ವಿತ ಲಿವಿಂಗ್ ಲೆಜೆಂಡ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಮುಂದೆ ನಿಂತ್ಕೊಂಡು ಹಾಡೋ ಅಂಥ ಒಂದು ಭಾಗ್ಯ ಸಿಕ್ಕಿತ್ತು ನನಗೆ ಮುಂಚೆ. ಆದರೆ ಇಲ್ಲಿ ನನಗೆ ತುಂಬ ಖುಷಿಯಾಗಿದ್ದೇನಂತ ಅಂದರೆ ಜಾನಕಿ ಅಮ್ಮನವ್ರನ್ನ ನೋಡಿದ್ದು. ಎಸ್ ಜಾನಕಿ, ಶಿ ಈಸ್ ಆಲ್ಸೋ ಅಮೇಝಿಂಗ್ ಪರ್ಸನ್, ಸಿಂಪಲ್ ಪರ್ಸನ್. ಅವರು ಮುಂದೆ ಬಂದ ನಾವೇನೋ ಒಂದು ಇಮ್ಯಾಜಿನೇಷನ್ ಇಟ್ಕೊಂಡಿರ್ತೀವಿ, ಓ ಎಸ್ ಜಾನಕಿ ಅಮ್ಮ ಬರ್ತಾ ಇದ್ದಾರೆ ಅಂತ. ಅವರು ನೋಡಿದ ತಕ್ಷಣ ಹೌದಾ ಇವರೇನಾ ಅಂತ ಅನ್ನಿಸ್ತು ನಿಜವಾಗ್ಲೂ. ಅಷ್ಟು ಸಿಂಪಲ್, ಅಷ್ಟು ಹಂಬಲ್ ಆ್ಯಂಡ್ ವಿದ್ಯೆಗೆ ತಕ್ಕಂಥ ವಿನಯ, ಅದು ಅವರು ನೋಡೇ ಹೇಳಿರಬೇಕು ನಿಜವಾಗ್ಲೂ. ಅವರನ್ನು ನೋಡುವಂಥ ಭಾಗ್ಯ, ಬಿಕಾಸ್ ಎವ್ರಿ ಸಿಂಗರ್, ಎವ್ರಿ ಇವನ್ ಸಿಂಗರ್ ಇವ್ರನ್ನೆಲ್ಲ ಲೆಜೆಂಡ್ಸ್ನ ನೋಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಸೊ ಹಾಗಾಗಿ ನನಗೂ ಅದೊಂದು ಭಾಗ್ಯ ಸಿಕ್ತು ಅಮ್ಮನ ನೋಡೋದಕ್ಕೆ, ಅಮ್ಮನ ದರ್ಶನ ಆಗೋದಕ್ಕೆ. ಸೊ ತುಂಬ ಚೆನ್ನಾಗಿತ್ತು. ಅಲ್ಲಿ ಹಾಡಿನ ಹಾಡಿ ಅಂತ ಕೊಟ್ಟಿದ್ದೀರಿ, ಸೊ ಐ ಡೋಂಟ್ ನೋ, ನನ್ನ ಖಂಡಿತ ಒಂದು ಸಣ್ಣದಾದ ಒಂದು ಪಲ್ಲವಿ ಹಾಡ್ಬಿಡ್ತೀನಿ. ಓಕೆ, ಅಲ್ಲಿ ಹಾಡಿದಂಥ ಒಂದು ಲಾಸ್ಟ್ ಹಾಡಿದಂಥ ಅವ್ರದ್ದೇ ಒಂದು ಗೀತೆ. ಒಂದು ಪಲ್ಲವಿನ ಹಾಡ್ತೀನಿ. ನಂಬಿದೇ ನಿನ್ನ, ನಂಬಿದೇ ನಿನ್ನ ನಾದ ದೇವತೆಯ ಅಭಿಮಾನ ತಳೆದ ತಾಯಿ ಭಾರತೀ, ನಂಬಿದೇ ನಿನ್ನ, ನಂಬಿದೇ ನಿನ್ನ ನಾದ ದೇವತೆಯ ಅಭಿಮಾನ ತಳೆದ ತಾಯಿ ಭಾರತೀ, ನಂಬಿದೇ ಒಂದು ಸಾಂಗ್ ಇಟ್ಕೊಂಡಿದ್ದಕ್ಕೋ, ಅದೇನೋ ಅವ್ರ ಮುಂದೆ ಕೂತಿದ್ದಕ್ಕೋ ಅದು ಹಾಗೇ ಇತ್ತು. ನಂಬಿದೆ ನಿನ್ನ ನಾದ ದೇವತೆನೇ ಮುಂದೆ ಕೂತಿದ್ರು. ಸೊ ಹಾಗಾಗಿ ಅವ್ರ ಹತ್ರ ಪ್ರಶಸ್ತಿ ತಗೊಳ್ಬೇಕಾದ್ರೆ ಐ ಡೋಂಟ್ ಹೇಗಿತ್ತು ಅಂತಂದ್ರೆ, ನನ್ನ ತಂದೆ ತಾಯಿ ಕಣ್ಣಲ್ಲೂ ನೀರಿತ್ತು ಅವತ್ತು. ನನ್ನ ಆ ಸಮಯದಲ್ಲಿ ಒಂದು ಚೂರು ಎಸ್ ಸರಸ್ವತಿಯ ಒಂದು ಆರಾಧಕಿಯಾಗಿ ಒಂದು ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರೆ. ಸೊ ಹಾಗಾಗಿ ಅದನ್ನು ಒಂದು ಸಿಕ್ತು ನನಗೆ ಅವತ್ತು. ನನ್ನ ತಂದೆ ತಾಯಿಗೆ ಯಾವಾಗಲೂ ಅಷ್ಟೇ ಒಂದು ಪ್ರೋತ್ಸಾಹ ಕೊಟ್ಕೊತ ಬಂದವರು. ಸೊ ಬಿಕಾಸ್ ಎಸ್ ಎಸ್ ಎಲ್ ಸಿ ಆದಮೇಲೆ ಐ ಹ್ಯಾಡ್ ಅನ್ ವೆರಿ ಗುಡ್ ಆಪ್ಷನ್ ಫಾರ್ ಸೆಲೆಕ್ಟಿಂಗ್ ಎನಿಥಿಂಗ್, ಬಟ್ ನಾನು ಆರ್ಟ್ಸ್ ತೊಗೋಬೇಕು ಇಲ್ಲ ನಾನು ಕಲಾವಿದೆಯಾಗಿ ಮುಂದುವರಿಬೇಕು ಅಂದಾಗ ಏನೂ ಹೇಳ್ದಲೆ ಅವರು ಆರಾಮಾಗಿ ಆಯಿತು ನೀನೇನು ಮಾಡ್ತೀವಿ ಮಾಡು ಅಂತ ಖುಷಿ ಖುಷಿಯಾಗಿ ಹೇಳಿದ್ರು. ಸೊ ಹಾಗಾಗಿ ಅವ್ರಿಗೊಂದು ಹೆಸರು ತಂದುಕೊಟ್ಟೆ ಅಂತ ಅವತ್ತೊಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನನ್ನು ನಾನು ನೋಡಿದೆ. ಸೊ ಹಾಗಾಗಿ ಅದು ನನ್ನ ಟೋಟಲಿ ಮೈ ಲೈಫ್ ಮೆಮೊರೇಬಲ್ ಸರಿಗಮಪ್ಪ, ಅಂದರೆ ಸರಿಗಮಪ್ಪ ಗುಣಗಾನ. ಎಸ್, ನಾನು ನೆಕ್ಸ್ಟ್ ನಿಮ್ಮೆಲ್ಲರ ಕೋರಿಕೆಯ ಮೇರೆಗೆ ನಿಮ್ಮೆಲ್ಲ ಫೇವ್ರೇಟ್ ಸಾಂಗ್ ಅಂತ ಹೇಳಿದ್ದೀರಾ, ಓಂಕಾರ ರೂಪಿಣಿ ಹಾಡಲಿಕ್ಕೆ ಇಷ್ಟಪಡ್ತೀನಿ.
ಈ ಸಾಂಗ್ ಬಂದ ಮೇಲೆ ಐ ಮೀನ್ ಈ ಸಾಂಗ್ ನನಗೆ ಕೊಟ್ಟಾಗ ನಿಜವಾಗ್ಲೂ ಐ ರಿಯಲಿ ಹ್ಯಾವ್ ಟು ಥ್ಯಾಂಕ್ ಪದ್ಮಿನಿ ಓಕ್ ಅವರು ಬಿಕಾಸ್ ತುಂಬ ಚೆನ್ನಾಗಿರೋವಂಥ ನನ್ನ ಫೇವ್ರೇಟ್ ರಾಗವೇರೆ ಕೊಟ್ಬಿಟ್ರು. ಸೊ ಹಾಗಾಗಿ ಭಕ್ತಿಯಿಂದ ಹಾಡಿದೆ. ಎಲ್ಲಿ ಹೋದರೂ ನನಗೆ ಒಂದು ಗೊತ್ತಾಗಲ್ಲ, ಬಿಕಾಸ್ ನನಗೆ ಜಿನವಾಣಿ ಸ್ತುತಿಗಳೇ ಸಿಗುತ್ತೆ. ಮೇ ಬಿ ನಂದು ಫಸ್ಟ್ ಸಿ ಡಿ ಇನ್ಫ್ಲೂಯೆನ್ಸ್ ಇರಬೇಕು ಅದು. ಇದು ಕೂಡ ಐ ಹೋಪ್ ನಿಮ್ಮೆಲ್ಲರಿಗೂ ಖುಷಿಯಾಗಿದೆ ಅನಿಸುತ್ತೆ. ಸೊ ನೆಕ್ಸ್ಟ್ ಒಂದು ನೆಕ್ಸ್ಟ್ ಗೀತೆನ ನಾನು ಹಾಡ್ತೀನಿ, ಆದರೆ ಅದು ಪೂರ್ತಿಯಾಗಿ ಹಾಡೋದಕ್ಕಾಗಲ್ಲ ಬಿಕಾಸ್ ಅದು ಒಂದು 15 ಮಿನಿಟ್ಸ್ ಇದೆ. ಸೊ ಹಾಗಾಗಿ ಒಂದು ಕ್ಲೂ ತೊಗೊಂಡು ಬಿಡ್ತೀನಿ, ಬಿಕಾಸ್ ನೀವೆಲ್ಲರೂ ಅದನ್ನು ಜಿನಭಜನ ಲಹರಿಯಲ್ಲಿ ನೀವು ಅದನ್ನು ಕೇಳ್ಬೋದು. ಓಕೆ, ಸೊ ನನ್ನ ಫೇವ್ರೆಟ್ ಸಾಂಗ್ ಕೂಡ ಇದು, ಮಹಾವಿಸ್ವಾಮಿಯ ಜೋಗುಳ ಹಾಡು. ಹೋಗಿ ಆ ಲಿಂಕಲ್ಲಿ ಇದನ್ನು ಹಾಡನ್ನು ಪೂರ್ತಿಯಾಗಿ ಕೇಳಿ. ಇನ್ನೂ ಎರಡು ಸ್ಟ್ಯಾಂಡ್ಸ ಇದೆ,
ನನ್ನ ಫೇವ್ರೇಟ್ ಸಾಂಗ್, ನನ್ನ ಒನ್ ಆಫ್ ಮೈ ಫೇವ್ರೇಟ್ ಸಾಂಗ್ ಖಂಡಿತವಾಗಿಯೂ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ನಾನು ರೆಕಾರ್ಡ್ ಆದಾಗ್ಲಿಂದನೂ ಆರಾಮಾಗಿ ರಾತ್ರಿ ಹೊತ್ತು ಇದನ್ನು ಕೇಳಿ ಚೆನ್ನಾಗಿ ನಿದ್ದೆ ಮಾಡ್ತೇನೆ. ಐ ಡೋಂಟ್ ನೋ ವೈ, ತುಂಬ ಅಟ್ಯಾಚ್ಮೆಂಟ್ ಇದೆ ಈ ಸಾಂಗ್ ನನಗೆ. ಇದರಲ್ಲಿ 3 ಜನ ಹಾಡಿದ್ದೀವಿ ಆ್ಯಕ್ಚುಲಿ. ಇದು ಕೂಡ ಶಂಕರ್ ಶಾನ್ಭಾಗ್ ಸರ್ ಅವರ ಒಂದು ನಿರ್ದೇಶನ, ಸಂಗೀತ ನಿರ್ದೇಶನದಲ್ಲಿ ನಾನು, ಶ್ರೇಯಾ ಹಾಗೆ ಮೇಘನಾ ಅಂತ 3 ಜನ ಸಿಂಗರ್ಸ್ ಇದನ್ನು ಇದರಲ್ಲಿ ಹಾಡಿದ್ದೀವಿ. ಇದು ನಿಮಗೆ ಜಿನ ಭಜನ ಲಹರಿಯಲ್ಲಿ ನಿಮಗೆ ಆ ಒಂದು ಲಿಂಕಲ್ಲಿ, ಯೂಟ್ಯೂಬ್ ಲಿಂಕಲ್ಲಿ ಸಿಗತ್ತೆ. ಓಕೆ, ಇನ್ನು ನಾನು ನನ್ನ ಮ್ಯೂಸಿಕಲ್ ಜರ್ನಿ ಬಗ್ಗೆ ನಿಮ್ಗಾಗಲೇ ಹೇಳಿದೆ. ಆದರೆ ಇಷ್ಟು ಒಂದು ಎಲ್ಲರೂ ಒಂಥರ ಎನ್ಕರೇಜ್ಮೆಂಟ್ ಕೊಡ್ತಿದ್ದೀರಿ, ಇಷ್ಟೊಂದು ಸಾಧನೆ ಮಾಡಿದ್ದೀರಿ ಅಂತ ಎಲ್ಲ ಹೇಳ್ತಾ ಇದ್ದೀರಿ. ಆದರೆ ಈ ಸಾಧನೆ ಒಬ್ಬಳದೇ ಖಂಡಿತವಾಗ್ಲೂ ಅಲ್ಲ. ನನ್ನ ಮೊದಲನೇ ದೇವರು, ನನ್ನ ಮೊದಲನೇ ಗುರುಗಳು, ತಂದೆ ತಾಯಿಯಿಂದ ಹಿಡಿದು ಎಷ್ಟೋ ಜನ ನನ್ನ ಒಂದು ಮ್ಯೂಸಿಕಲ್ ಜರ್ನಿಯಲ್ಲಿ ನನಗೆ ಪ್ರೋತ್ಸಾಹ ಕೊಟ್ಟಿರುವಂಥವರು ಇದ್ದಾರೆ. ಸೊ ಅದರಲ್ಲಿ ಕೆಲವರಿಗೆ ನನ್ನ ಧನ್ಯವಾದಗಳನ್ನು ಸಲ್ಲಿಸುವಂಥದ್ದು ನನ್ನ ಕರ್ತವ್ಯ. ಸೊ ಹಾಗಾಗಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನನಗೆ ಶ್ರವಣ ಬೆಳಗೊಳಕ್ಕೆ ಪರಿಚಯ ಮಾಡಿದಂಥ ಬೊಮ್ಮಟವಾಣಿ ಸಂಪಾದಕರು ಶ್ರೀಯುತ ಎಸ್ ಎನ್ ಅಶೋಕ್ ಕುಮಾರ್ ಅಂಕಲ್ ಅವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನನ್ನ ಶ್ರವಣ ಬೆಳಗೊಳಕ್ಕೆ ಇಂಟ್ರೊಡ್ಯೂಸ್ ಮಾಡಿ ಸ್ವಾಮೀಜಿಯವರ ಹತ್ರ ಕರ್ಕೊಂಡು ಹೋಗಿ ಒಂದು ಹಾಡನ್ನು ಹಾಡಿಸಿದ್ರು ಅಂಥವ್ರವರು. ಸೊ ಹಾಗಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಫಸ್ಟ್ ಆ್ಯಂಡ್ ಸೆಕೆಂಡ್ ಅಲ್ಲ, ನಾನು ಅಷ್ಟು ಒಂದು ಹೆಸರುಗಳನ್ನ ಹೇಳ್ಕೊಳ್ತಾ ಬರ್ತೀನಿ. ನನಗೆ ಯಾರ ಎಲ್ಲ ಒಂದು ದೊಡ್ಡ ವೇದಿಕೆಗಳು, ಹಂಪಿ ಉತ್ಸವ ಆಗಿರ್ಬೋದು, ಮೈಸೂರು ದಸರಾ ಉತ್ಸವ ಆಗಿರ್ಬೋದು, ಎಲ್ಲ ದೊಡ್ಡ ವೇದಿಕೆಯನ್ನು ಕೊಡಿಸೋದಂತ ನನಗೆ ಪದ್ಮರಾಜ್ ದಂಡಾವತಿ ಸರ್, ಶ್ರೀಯುತ ಪದ್ಮರಾಜ ದಂಡಾವತಿ ಸರ್ ಅವ್ರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಭೂತಾನ್ ಎಕ್ಸ್ಪೀರಿಯೆನ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡಿಕೊಂಡೆ. ಆ ಭೂತಾನ್ ಎಕ್ಸ್ಪೀರಿಯೆನ್ಸ್ ಆ್ಯಕ್ಚುಲಿ ಗೌರ್ಮೆಂಟಿಂದ ನಮಗೆ ಕಾಲ್ ಬರುತ್ತೆ, ಅಂದರೆ ನಿಮ್ಮ ಸಾಧನೆ ಲಿಸ್ಟನ್ನು ನಮಗೆ ಕೊಡಿ, ಅದರಲ್ಲಿ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂತ. ಆ ಆಯ್ಕೆನಲ್ಲೇ ನನಗೊಂದು ಸ್ವಲ್ಪ ಡೌಟ್ ಇತ್ತು, ಅಂದರೆ ಭಾರತದಲ್ಲಿ 10,000 ಜನ ಆಯ್ಕೆ ಇದಕ್ಕೆ ಅಪ್ಲಿಕೇಶನ್ಸ್ ಹಾಕ್ತಾರೆ, ನಂದಿ ಎಲ್ಲಿ ಬರುತ್ತೆ ಅಂತ. ಸೊ ಇದಕ್ಕೆ ನನಗೆ ಖಂಡಿತವಾಗ್ಲೂ ಎನ್ಕರೇಜ್ ಮಾಡಿದಂಥವರು ಹಾಸನ್ನಿಂದ ಶ್ರೀಯುತ ಮದನ್ ಗೌಡ ಸರ್. ಮದನ್ ಸರ್ಗೆ ಕೂಡ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರು ಒಂದೇ ಮಾತು ಹೇಳಿದ್ದು, ನೀನು ಬರಲಿ ಬಿಡಲಿ, ನಾನು ಫಸ್ಟ್ ಅಪ್ಲೈ ಮಾಡು, ಬಂದೇ ಬರುತ್ತೆ ಖಂಡಿತ ಅಂತ. ಬಾಹುಬಲಿ ಆಶೀರ್ವಾದ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಲೈಕ್ ಜಿತೇಂದ್ರ ಕುಮಾರ್ ಸರ್ ಆಗಿರಬಹುದು, ಸುರೇಂದ್ರ ಕುಮಾರ್ ಸರ್ ಆಗಿರಬಹುದು, ನಮ್ಮ ಏನಂತೀವಿ ಜಿನಭಜನ ಒಂದು ಜಡ್ಜಾಗಿ ನಾನು ಕೆಲವು ಕಡೆ ಹೋಗಿದ್ದೆ, ಅಲ್ಲಿಂದ ಶುರುವಾಗಿ ಪ್ರತಿ ವರ್ಷ ಕೂಡ ಒನ್ ಒನ್ ಸ್ಟೆಪ್ ನಾನು ಮಾಡ್ಕೊಳ್ತಾ ಬಂದಿದ್ದೀನಿ. ಅನಿತಾ ಆಂಟಿಗೆ ಆಫ್ಕೋರ್ಸ್ ಸುರೇಂದ್ರ ಅಂಕಲ್ ಈಸ್ ದ ವೆರಿ ಸಪೋರ್ಟಿವ್. ಸೊ ಹಾಗಾಗಿ ಅವ್ರು ನನಗೂ ಸಹ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದಾರೆ. ಹಂತ ಹಂತವಾಗಿ ನಾನು ಬೆಳೀತಾ ಇರೋದನ್ನು ಇವರೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಿಕೊಂಡು, ಇಲ್ಲಿ ನಮ್ಮ ಏರಿಯಾದವರು, ನಮ್ಮ ತುಮಕೂರಿನ ಸಾಹಿತಿಗಳು, ದೊಡ್ಡ ವಿದ್ವಾಂಸರು ಪದ್ಮಪ್ರಸಾದ್ ಸರ್, ಮೇ ಬಿ ಅವರು ಲೈವಲ್ಲಿ ನೋಡ್ತಿದ್ದಾರೆ ಅನಿಸುತ್ತೆ. ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಸಪೋರ್ಟಿಂಗ್ ಮೀ ಇನ್ ಆಲ್ ದಿ ವೇಸ್. ಒಂದೊಂದು ಹಾಡು ನಾನು ಕಳಿಸಿದಾಗ ಅವರು ಫೀಡ್ಬ್ಯಾಕನ್ನು ಕೊಡ್ತಾ ಇದ್ರು, ನನಗೆ ಎಷ್ಟು ಒಂದು ಪ್ರೋತ್ಸಾಹ ಅಂತ ಅಂದರೆ ತುಂಬ ನಿಗಾ ಇಟ್ಟು ಅವರು ಅದನ್ನು ಕೇಳ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇತ್ತು. ಸೊ ಹಾಗಾಗಿ ಇವರು ಹಂಪನಾಗರಾಜಯ್ಯ ಸರ್ ಅವ್ರಿಗೂ, ಎಲ್ಲರಿಗೂ, ಎಲ್ಲ ದೊಡ್ಡ ವಿದ್ವಾಂಸರಿಗೂ ನಾನು ಇಲ್ಲಿನ ಧನ್ಯವಾದ ಈ ಮೂಲಕ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನನ್ನ ಇದೆಲ್ಲದಕ್ಕೂ ಕಾರಣಕರ್ತರು ನನ್ನ ತಂದೆ ತಾಯಿಗಳು, ಅವರ ಆಶೀರ್ವಾದ, ಇನ್ನು ಎಲ್ಲ ಮಿಕ್ಕಿದ್ದ ಎಲ್ಲದಕ್ಕೆ ನಾನು ಮಠಗಳು, ಶ್ರವಣಬೆಳಗೊಳದ ಮಠದಿಂದ ಹಿಡಿದು ಹಂಸದ ಮಠದಿಂದ ಹಿಡಿದು ಎನ್ನಾರ್ಪುರ ಮಠದ ಮತ್ತು ಕನಕಗಿರಿ ಮಠ, ಈ ಥರ ನನಗೆ ಮಠಗಳಿಂದ ಎಲ್ಲ ಪೀಠಾಧ್ಯಕ್ಷರು ಎಲ್ಲ ಅವರು ನನ್ನ ಶ್ರವಣಬೆಳಗೊಳದಿಂದ ನನ್ನ ಬೆಳವಣಿಗೆಯನ್ನು ನೋಡ್ಕೊಳ್ತಾ ಬಂದಿದ್ದರು. ಸೊ ಹಾಗಾಗಿ ಪ್ರತಿ ಒಂದು ಸಂಗೀತ ಹಂತದ ಹಂತವಾಗಿ ನಾನು ಬೆಳೆದಾಗಲೂ ಕೂಡ ಇನ್ನೂ ಮಾಡ್ಬೋದು ಮಗು, ಇನ್ನೂ ಮಾಡ್ಬೋದು, ಇನ್ನೂ ನೀನು ಮುಂದುವರಿಬೋದು, ಈ ಥರ ಒಂದು ಪ್ರೋತ್ಸಾಹ ಕೊಟ್ಕೊಳ್ತಾ ಬಂದರು. ಸೊ ಐ ರಿಯಲಿ ಥ್ಯಾಂಕ್ ಫ್ರಮ್ ಮೈ ಬಾಟಮ್ ಆಫ್ ಮೈ ಹಾರ್ಟ್, ರಿಯಲಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಸಪೋರ್ಟಿಂಗ್ ಮೀ ಥ್ರೂ ಔಟ್ ಮೈ ಲೈಫ್ ಥ್ರೂ ಔಟ್. ಸೊ ಅದಕ್ಕೆ ಒಂದು ಸಾಲು ನಾನು ಸೇರಿಸ್ಕೋಬೇಕು, ಈ ಪ್ರೋತ್ಸಾಹ ನೀಡಿದಂಥ ಒಂದು ಶ್ರೇಷ್ಠರಲ್ಲಿ ನಾನು ಸೇರಿಸ್ಕೊಳ್ಳೋದು ನಮ್ಮ ಸಿದ್ಧಗಂಗೆ ಮಠ. ತುಮಕೂರು ಇಸ್ ಟೋಟಲಿ ಫಿಲ್ಡ್ ವಿತ್ ಭಕ್ತಿ ಆ್ಯಂಡ್ ಎಜುಕೇಷನ್. ಸೊ ಹಾಗಾಗಿ
ತುಂಬ ಚಿಕ್ಕ ವಯಸ್ಸಿಂದ ನಾನು ಮಠದಲ್ಲಿ ನನ್ನನ್ನು ಗುರುತಿಸ್ಕೊಳ್ತಾ ಬಂದಿದ್ದು. ಅಲ್ಲಿ ವಚನ ಗಾಯನಕ್ಕೆ ನನ್ನನ್ನು ಹೇಳೋರು, ಅಲ್ಲಿ ಪ್ರಾರ್ಥನೆ ಆಗಿರ್ಬೋದು ಮತ್ತೊಂದಾಗಿರ್ಬೋದು ದೊಡ್ಡ ಸ್ವಾಮೀಜಿಯವರು ಇದ್ದಾಗಲೂ ಕೂಡ ಹೇಳ್ತಾ ಇದ್ರು. ಈಗ ಅದೇ ಒಂದು ಪರಂಪರೆ ಕಂಟಿನ್ಯೂ ಆಗಿದೆ. ಚಿಕ್ಕ ಸ್ವಾಮೀಜಿಯವರು ಕೂಡ ಎಲ್ಲಾದರೂ ಕಾರ್ಯಕ್ರಮಗಳಿದ್ದರೆ ಖಂಡಿತವಾಗ್ಲೂ ನೀನೇ ಬಾಮ್ಮ ಅಂತ ಕರೆಸ್ತಾರೆ. ಸೊ ಐ ಆಮ್ ರಿಯಲಿ ಗ್ರೇಟ್ಫುಲ್ ಬಿಕಾಸ್ ಪ್ರಪಂಚದ ನಾನು ಒಂದೇ ಒಂದು ಸೆಂಟೆನ್ಸಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಸಿದ್ಧಗಂಗೆ ಮಠ ಅನ್ನೋದು ಪ್ರಪಂಚದಲ್ಲಿ ನಿಮಗೆಲ್ಲೂ ಸಿಗಲ್ಲ. ಯಾಕೆ ಅಂತ ಅಂದರೆ ಬರೀ ತಲೆಯಲ್ಲಿ ಬರೀ ಹೊಟ್ಟೆಯಲ್ಲಿ ನೀವು ಬಂದರೆ ಉಚಿತವಾಗಿ ನಿಮಗೆ ಜ್ಞಾನಾರ್ಜನೆ ಹಾಗೂ ಹೊಟ್ಟೆ ತುಂಬ ಊಟ ಹಾಕುವಂಥ ಏಕೈಕ ಮಠ ಫ್ರೀಯಾಗಿ, ಅದು ಕೂಡ ಅನ್ಬಿಲೀವಬಲ್. 9,000-10,000 ಈ ಥರ ಸ್ಟೂಡೆಂಟ್ಸ್ಗಳಲ್ಲಿ ಓದ್ತಾ ಇದ್ದಾರೆ, ಫ್ರೀ ಆಫ್ ಕಾಸ್ಟ್ ಓದ್ತಾ ಇದ್ದಾರೆ ಅಲ್ಲಿ. ಅದು ನಿಜವಾಗ್ಲೂ ದಾಸೋಹದ ಒಂದು ಅದು ಹಿಸ್ಟ್ರಿ ನಿಮಗೆ ಖಂಡಿತವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ನನಗೆ ಅಲ್ಲಿಂದ ಆ್ಯಕ್ಚುಲಿ ಅವರು ಇಲ್ಲೂ ಕೂಡ ಲೈವಲ್ಲಿ ನೋಡ್ತಾ ಇದ್ದಾರೆ. ನನಗೆ ಕೂಡಲ್ ಸಂಗಮದಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಾಗ ಬಿಜಾಪುರ್ ಬೀದರ್ ಕಡೆಯವರೆಲ್ಲ ನನಗೆ ಮೆಸೇಜ್ ಮಾಡಿದ್ದು, ಮೇಡಮ್ ಒಂದು ವಚನ ಹಾಡಿ ಅಂತ. ಸೊ ತುಮಕೂರಿನೊಳಗೆ ಸಿದ್ಧಗಂಗೆ ಕ್ಷೇತ್ರಕ್ಕೆ ಒಂದು ನಮನವನ್ನು ಸಲ್ಲಿಸ್ತಾ ಖಂಡಿತವಾಗಿಯೂ ಅಲ್ಲಿ ದೊಡ್ಡ ಸ್ವಾಮೀಜಿ ಅವರಿಗೆ ಫೇವ್ರೆಟ್ ಸಾಂಗ್ ಇದು ಯಾವಾಗಲೂ ಅವರು ಅವರು ಅಂದರೆ ಅಲ್ಲಿ ಗದ್ದುಗೆ ಇದೆ, ಗದ್ದುಗೆ ಹಿಂಬದಿಯಲ್ಲಿ ಅವರ ಒಂದು ಕೊಠಡಿ ಇತ್ತು. ಅಲ್ಲಿ ಕೂತ್ಕೊಳ್ಳೋರು, ಅಲ್ಲಿ ಸಂಜೆ ಹೊತ್ತು ಕೂತ್ಕೊಳ್ಳೋರು, ಅಲ್ಲಿ ಭಕ್ತಾದಿಗಳಿಗೆ ಭೇಟಿ ಕೊಡೋರು, ಅಲ್ಲಿ ಕೂತ್ಕೊಂಡು ಕೇಳ್ತಿದ್ದಾಗ ಇದನ್ನು ಹಾಡು ಅಂದ್ಬಿಟ್ಟು ಹೀಗೆ ತೋರಿಸೋರು. ಸೊ ಹಾಗಾಗಿ ಆ ಒಂದು ಹಾಡನ್ನು ನಿಮ್ಮೊಂದಿಗೆ ಹಂಚ್ಕೋತೇನೆ. ಆಶೀರ್ವಾದ ಇದೆ ಅಂತ ಅನ್ಕೋತೀನಿ. ಸಿದ್ಧಗಂಗೆ ಕ್ಷೇತ್ರಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಥ್ಯಾಂಕ್ ಯು ಮ್ಯಾಮ್, ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಈವನ್ ನೀವು ಕೆಲವು ಗೀತೆಗಳನ್ನು ನನ್ನ ಗೀತೆಗಳನ್ನು ಕೇಳಬೇಕು ಅಂತ ಅಂದರೆ ಖಂಡಿತವಾಗಿಯೂ ಯೂಟ್ಯೂಬಲ್ಲಿ ಪೂಜಾ ಮೋಹನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಮಗದೊಮ್ಮೆ ಸಾಂಗ್ಸ್ಗಳು ಕೇಳ್ತಾ ಇರ್ಬೋದು. ಜೈನಿಸಮ್ದು ಇರುತ್ತೆ, ಹಾಗೆ ಬೇರೆದು ಇರುತ್ತೆ. ಇನ್ನೂ ಟೋಟಲ್ ವೆಂಚರ್ಸ್ ಇನ್ನೂ ಸಿಕ್ಕಾಪಟ್ಟೆ ನಡೀತಾ ಇದೆ ಪ್ರೋಸೆಸ್. ಸೊ ಹಾಗಾಗಿ ಖಂಡಿತ ಎಲ್ಲರಿಗೂ ಕೂಡ ಇವತ್ತು ಎಲ್ಲರೂ ಎಂಜಾಯ್ ಮಾಡಿದ್ರು ಅಂತ ನಾನು ಅನ್ಕೋತೀನಿ, ಎಂಜಾಯ್ ಮಾಡಿದ್ರಿ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಆ್ಯಂಡ್ ಇವನ್ ನಾನು ಮುಂಚೆನೇ ಹೇಳಿದಾಗೆ ನನಗೆ
ತುಂಬಾ ಜನ ರೆಗ್ಯುಲರ್ ಪ್ರೋತ್ಸಾಹ ಕೊಡೋರು ಕೂಡ ಇದ್ದಾರೆ, ಅಂದ್ರೆ ಅಪರೂಪ ಪ್ರೋತ್ಸಾಹ ಕೊಡ್ತಾರೆ ಅಂತಲ್ಲ, ಬಟ್ ರೆಗ್ಯುಲರ್ ಲೈಕ್ ನಾನು ಅಟ್ಲೀಸ್ಟ್ ಒಂದು ವಾರ ಎರಡು ವಾರ ಏನಾದರೂ ಸುಮ್ಮನಾಗ್ಬಿಟ್ರೆ ಪೂಜಾ ಎಲ್ಲಿ ಸಾಂಗ್ ಕಳಿಸ್ಲಿಲ್ಲ ಅಂತಾರೆ. ಸೊ ಹಾಗಾಗಿ ಅಂಥವ್ರು ಕೂಡ ತುಂಬ ಜನ ಇದ್ದಾರೆ, ಅವ್ರಿಗೋಸ್ಕರ ಒಂದು ಭಾವಗೀತೆಯನ್ನು ಹಾಡೋದಕ್ಕೆ ಇಷ್ಟಪಡ್ತೀನಿ. ಅವ್ರು ಕೂಡ ನನಗೆ ಹೇಳಿದರು ನೀವು ಭಾವಗೀತೆಯನ್ನು ಒಂದೇ ಒಂದು ಭಾವಗೀತೆಯನ್ನು ಹಾಡಿ ಅಂತ. ಯಾಕಂದರೆ ನನ್ನ ಕಾರ್ಯಕ್ರಮಗಳು ಭಾವಗೀತೆಯಲ್ಲಿ ಇರುತ್ತೆ, ಸುಗಮ ಸಂಗೀತ ಕಾರ್ಯಕ್ರಮಗಳು ನಾಡಿನಾದ್ಯಂತ ಲೈಕ್ ಡಿಸೆಂಬರಲ್ಲಿ ನಾವು ಇಂಡಿಯಾ ಕೂಡ ಟೂರ್ ಮಾಡ್ಕೊಂಡು ಬಂದ್ವಿ. ಸೊ ಹಾಗಾಗಿ ಅಲ್ಲೂ ಕೂಡ ನನಗೆ ಒಳ್ಳೆಯದಾದಂಥ ಒಂದು ಪ್ರೋತ್ಸಾಹ ಸಿಕ್ಕಿದ್ದು. ಸೊ ಎಸ್, ಯಾವಾಣಿವರ ಕಲ್ಯಾಣಿ ಹಾಡ್ತೀನಿ ಹಾಡ್ತೀನಿ. ಐ ಡೋಂಟ್ ನೋ, ತುಂಬ ಇದಕ್ಕೆ ನಾನು ಹೇಳಿದ್ದು ನನಗೆ ಅದೃಷ್ಟ ಅನಿಸುತ್ತೆ ಅಂತ. ಬಿಕಾಸ್ ನಾನು ಎಲ್ಲ ಕಡೆನೂ ಹೋಗಬೇಕಾದ್ರೆ ಈವನ್ ಈ ವಾಣಿವರ ಕಲ್ಯಾಣಿ, ಮಂಗಲಂ ದ್ವಾದಶಾಂಗ ರೂಪೆ ಇದನ್ನು, ಆಮೇಲೆ ಶ್ರೀ ಪಾರ್ಶ್ವನಾಥ ದೇವ, ನಿಜವಾಗ್ಲೂ ಇಂಥ ಈ ಥರ ಸಾಂಗ್ಸ್ಗಳಿಗೆಲ್ಲ ಒಂದು ಬ್ರ್ಯಾಂಡ್ ಅಂತ ಅನಿಸುತ್ತೆ. ಯಾಕಂದರೆ ನಾಟ್ ಓನ್ಲಿ ಲೈಕ್ ನಾನು ಜೈನಿಸಮ್ ಬಗ್ಗೆ ಹೇಳ್ತಿದ್ದೀನಿ ಅಂತಲ್ಲ, ಈವನ್ ಶ್ವೇತಾಂಬರ್ ದೇವಸ್ಥಾನದಲ್ಲೂ ನಾನು ಶ್ರೀ ಪಾರ್ಶ್ವನಾಥ ದೇವ ಕೇಳಿದ್ದೀನಿ. ಸೊ ಐ ಫೀಲ್ ಸೋ ಪ್ರೌಡ್, ಓಕೆ ಎಲ್ಲ ಕಡೆನೂ ಎನ್ಕರೇಜ್ಮೆಂಟ್ ಸಿಗುತ್ತಲ್ಲ ಅಂತ ನಿಜವಾಗ್ಲೂ ತುಂಬ ಲಕ್ಕಿ ಅನ್ಕೋತೀನಿ ಆ ವಿಷಯದಲ್ಲಿ. ಭವದ ಮಾಯಿ ಅಡಗುವಂತೆ ಅಹಂ
ಕೋರಿಕೆ ಮೇರೆಗೆ ಎಲ್ಲಾನು ಹಾಡಿದ್ದೀನಿ ಅನಿಸುತ್ತೆ. ನಾವು ಲಾಸ್ಟಿಂಗ್ ವಿತ್ ಟೂ ಸಾಂಗ್ಸ್ ಆ್ಯಕ್ಚುಲಿ. ನನಗೆ ನೆನಪಿದೆ ಮಂಗಳಂ ದ್ವಾದಶಾಂಗ ರೂಪೆ ಕೇಳಿದ್ದೀರಿ, ಹಾಗೆ ವಾಣಿವರ ಕಲ್ಯಾಣಿ ಮಂಗಳಂ ಹಾಡಿದ್ದೀರಿ ಕೇಳಿದ್ದೀರಿ. ಎಸ್, ಸೊ ಎಸ್, ನಾನು ಇದನ್ನು ಕೊನೆಯಲ್ಲಿ ಏನಕ್ಕಿಟ್ಕೊಂಡೆ ಅಂತ ಅಂದರೆ ಮಂಗಳ ಗೀತೆಯೊಂದಿಗೆ ನನ್ನ ಈ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ಸೊ ಇದು ಎರಡು ಗೀತೆ ಆದಮೇಲೆ ಖಂಡಿತವಾಗಿಯೂ ಮತ್ತೆ ಭೇಟಿಯಾಗೋಣ, ಮತ್ತೆ ಭೇಟಿಯಾಗೋಣ. ಇನ್ ಕರ್ನಾಟಕದಲ್ಲಿ ಜೈನ ಧರ್ಮ, ಇದು ನನ್ನ ಫಸ್ಟ್ ಫೇಸ್ಬುಕ್ ಲೈವ್. ನನಗೆ ನಿಜವಾಗ್ಲೂ ಚಿತ್ತ ಜಿನೇಂದ್ರ ಸರ್ ಅವರು ಫೋನ್ ಮಾಡಿದಾಗ ಐ ವಾಸ್ ರಿಯಲಿ, ನಾನು ಅಂದರೆ ಫೇಸ್ಬುಕ್ ಡಿಸ್ಕನೆಕ್ಟ್ ಮಾಡಿಬಿಟ್ಟಿದ್ದೆ. ಸೊ ಬೇಡ ಸರ್, ಒಂದು ಕೆಲಸ ಮಾಡ್ತೀನಿ, ನಂಗೆ ಲೈವಲ್ಲಿ ತುಂಬ ಭಯ ಆಗುತ್ತೆ ಸರ್, ಐ ವಿಲ್ ಬಿ ವೆರಿ ನರ್ವಸ್, ಜನಗಳು ಹೇಗೆ ರೆಸ್ಪಾಂಡ್ ಮಾಡ್ತಾರೋ ಏನೋ. ನಾನು ಒಂದು ಕೆಲಸ ಮಾಡ್ತೀನಿ, ಒನ್ ಅವರ್ ರೆಕಾರ್ಡ್ ಕೊಟ್ಬಿಡ್ತೀನಿ, ನೀವಲ್ಲಿ ಹಾಕ್ಬಿಡಿ ಅಂತ ಹೇಳಿದ್ದೆ ಅವರಿಗೆ. ಬಟ್ ಯು ಆರ್ ರಿಯಲಿ ಸೋ ಕನೆಕ್ಟೆಡ್, ನಿಜವಾಗ್ಲೂ ಎಲ್ಲರ ಪ್ರೋತ್ಸಾಹದ ಒಂದು ಮೆಸೇಜ್ಗಳನ್ನ ನೋಡ್ತಾ ಇದ್ದೀನಿ. ಥ್ಯಾಂಕ್ ಯು, ಇಟ್ಸ್ ರಿಯಲಿ ಹಾರ್ಟ್ ಫೀಲಿಂಗ್. ಥ್ಯಾಂಕ್ ಯು ಸೋ ಮಚ್, ಇದನ್ನು ಒಂದು ಬ್ಯೂಟಿಫುಲ್ ಆಪರ್ಚುನಿಟಿಯನ್ನು ನನಗೆ ಕಲ್ಪಿಸಿಕೊಟ್ಟಂಥ ಶ್ರೀಯುತ ಚಿತ್ತ ಜಿನೇಂದ್ರ ಸರ್, ಹಾಗೆ ಅವರ ಎಲ್ಲ ಟೀಮ್, ದ ಹೋಲ್ ಟೀಮ್, ಐ ರಿಯಲಿ ಥ್ಯಾಂಕ್ ದ ಹೋಲ್ ಟೀಮ್ ಆಫ್ ಚಿತ್ತ ಜಿನೇಂದ್ರ ಸರ್. ತುಂಬ ಚೆನ್ನಾಗಿ, ತುಂಬ ಒಂದು ಒಳ್ಳೆ ರೆಸ್ಪಾನ್ಸ್ ಆಗಿ ಒಳ್ಳೆ ಕಮೆಂಟ್ಸ್ಗಳನ್ನ ಕೊಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ ನನ್ನ ಹಾಡು. ನನಗೆ ಇವಾಗ ಒಂಥರ ಹೆಮ್ಮೆ ಆಗಲಿಕ್ಕೆ ಶುರುವಾಗುತ್ತೆ ಬಿಕಾಸ್ ಎಲ್ಲ ಹಾಡು ಕೇಳಿದ್ದೀರಾ. ಸೊ ಹಾಗಾಗಿ ಇಂಥ ಹಾಡು ನೀವು ಕೇಳಬೇಕಾದ್ರೆ ಓಕೆ, ಅದು ಹಾಡು ನೀವು ಕೇಳಿದ್ದೀರಾ ಮುಂಚೆನೆ ಅಂತ ನನಗೂ ಅರಿವಾಗುತ್ತೆ ಈಗ. ಸೊ ರೆಸ್ಪಾನ್ಸಿಬಿಲಿಟಿ ಖಂಡಿತವಾಗ್ಲೂ ಜಾಸ್ತಿ ಆಗಿದೆ, ಎಲ್ಲರ ಒಂದು ಇಂಟೆನ್ಷನ್ಸ್, ಎಲ್ಲರ ಒಂದು ಎಕ್ಸ್ಪೆಕ್ಟೇಷನ್ಸ್ ಖಂಡಿತವಾಗಿಯೂ ಅದನ್ನು ಫುಲ್ಫಿಲ್ ಮಾಡ್ತೀನಿ. ಆ್ಯಂಡ್ ಎಸ್, ಒಂದು ಸ್ಮಾಲ್ ಬಿಟ್ ನಾನು ಒಂದು ನಮ್ಮ ವೆಂಚರಲ್ಲಿ, ನನ್ನ ಒಂದು ಯೂಟ್ಯೂಬ್ ಲಿಂಕಲ್ಲಿ ಎನ್ಆರ್ಪುರದ ಜ್ವಾಲಾಮಾಲಿನಿ ತಾಯಿಯವರ ಒಂದು ಗೀತೆ, ಇದು ಯೂಟ್ಯೂಬಲ್ಲಿ ನೆಕ್ಸ್ಟ್ ಮೇ ಬಿ ಫ್ಯೂ ವೀಕ್ಸ್, ವಿದಿನ್ ಫ್ಯೂ ವೀಕ್ಸ್ ಅದು ಕೂಡ ಬರುತ್ತೆ. ಸೊ ಹಾಗಾಗಿ ಅದು ಒಂದು ಬಿಟ್ ಹಾಡಿ ನಾನು ತೋರಿಸ್ತೀನಿ. ಸೊ ವಿಶಾಲೆ ಸುಂದರ ಬಾಲೆ, ಸುಗುಣ ವಿಶಾಲೆ ಸುಂದರ ಬಾಲೆ, ಜ್ವಾಲಾಮಾಲಿನಿಯ ದೇವಿ ಬೆಳಗುವೆ ಆರತಿಯ ತಾಯೇ, ಸುಗುಣ ವಿಶಾಲೆ ಸುಂದರ ಬಾಲೆ ಬೆಳಗುವೆ ಆರತಿಯ ದೇವಿ ಬೆಳಗುವೆ ಆರತಿಯ. ದಿಸ್ ಇಸ್ ಸರ್ಪ್ರೈಸ್ ಬಿಕಾಸ್ ನೀವು ಅದನ್ನು ಅಲ್ಲೇ ಕೇಳಬೇಕು. ನೀವು ಅದನ್ನು ಯೂಟ್ಯೂಬ್ ಲಿಂಕಲ್ಲಿ, ನನ್ನ ಪೂಜಾ ಮೋಹನ್ ಅನ್ನು ಯೂಟ್ಯೂಬ್ ಲಿಂಕಲ್ಲಿ ನಿಮ್ಗೆ ಸಾಂಗ್ ಕೇಳಿಸ್ತೀನಿ ವಿದಿನ್ 2 weeks. ಯಾ, ಥ್ಯಾಂಕ್ ಯು ಸೋ ಮಚ್. ನಿಮ್ಮ ಒಂದು ಬೇಡಿಕೆ ಇತ್ತು ಮಂಗಳಂ ದ್ವಾದಶಾಂಗ ರೂಪೆ ಹಾಡಿ, ಹಾಗೆ ವಾಣಿವರ ಕಲ್ಯಾಣಿ ಮಂಗಳಂ, ಇದನ್ನು ಎರಡನ್ನು ನಾನು ಹಾಡಿ ನನ್ನ ಈ ಒಂದು ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಖಂಡಿತವಾಗಿಯೂ ಮತ್ತೆ ಭೇಟಿಯಾಗೋಣ. ಸೊ ಮಂಗಳಂ ದ್ವಾದಶಾಂಗ ರೂಪೆ ದೇವಿ ಶಾರದೆ ಮಮ ದೇಹಿ, ಮಂಗಳಂ ದ್ವಾದಶಾಂಗ ರೂಪೆ ದೇವಿ ಶಾರದೆ ಮಮ ದೇಹಿ, ಆಚಾರ ಸೂತ್ರ ಕೃತ ಪಾದ ಕಮಲ ಯುಗೆ ಸ್ಥಾನ ಸಮವಾಯ ಚರೂರು ಯುಗೇ,
मंगलम द्वादशांग रूपे देवी शारदे मम देहि व्याख्या प्रज्ञप्ति ज्ञातृ कथा रूपे शुचिचेललसितनितम्बे उपासक वेदांगनाभि सरोवरे साधुरत्नाकांची कूजित राजहंसे मंगलं द्वादशांग रूपे देवी शारदे मम देहि वरदृष्टिवादांग वदन सरोरुहे परिकर्मनासिक शोभे आयतनयन विशाले प्रथमानुयोग श्रीफाल विशेषके मंगलं द्वादशांग रूपे देवी शारदे मम देहि कमी इरोद्रिंद श्री पार्श्वनाथ देव केळिदिरि इट्स बिकमिंग मै ऐन हेळ्तारे अदु एष्टु सावर सति नानु श्री पार्श्वनाथ देव हाडिदिनि अदु ननगे गोत्तिल्ल निजवाग्लू एंड थैंक यू सो मच इष्टु प्रोत्साह कोड्ता इदिरा थैंक यू सो मच सहिसी कामारियन्नु जयसी
ಜಯಿಸಿ ಕಾಮಾರಿಯನ್ನು ಜಯಿಸಿ ಕರ್ಮಾಷ್ಟಗಳನೆ ಕೆಡಿಸಿ ಶ್ರೀ ಮುಕ್ತಿ ರಮಣ ನೆನೆಸಿ ಶ್ರೀ ಪಾರ್ಶ್ವನಾಥ ದೇವ ಕಾಪಾಡು ದೇವ ದೇವ ಕಾಪಾಡು ದೇವ ದೇವ ಕಾಪಾಡು ದೇವ ದೇವ ಕಾಪಾಡು ದೇವ ದೇವ ಎಸ್ ವಾಣಿ ವರಕಲ್ಯಾಣಿ ಮಂಗಳಂಯಿಂದ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಮಂಗಳವನ್ನ ಸಮಯ ಸೊ ಎಸ್ ನಾನು ಇನ್ನೊಬ್ರು ಆ್ಯಕ್ಚುಲಿ ಇನ್ನೊಬ್ರು ಸ್ಪೆಷಲ್ ಪರ್ಸನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಬೇಕು ಇನ್ ದ ಸೆನ್ಸ್ ನನಗೆ ಅವ್ರು ಇವತ್ತು ಪರಿಚಯ ಆಗಿದ್ದು ಮುಖ ಪರಿಚಯ ಆಗಿದ್ದು ಐ ರಿಯಲಿ ವಾಂಟ್ ಟು ಇಂಟ್ರೊಡ್ಯೂಸ್ ಆ್ಯಕ್ಚುಲಿ ರಿಯಲಿ ನೋಡಿ ನನ್ನ ಸಕ್ಸಸ್ ಅಂತ ನೀವು ಹೇಳಬೇಕಾದ್ರೆ ಖಂಡಿತವಾಗ್ಲೂ ನಾನು ಯಾರನ್ನೂ ಮರ್ತಿಲ್ಲ ಇದುವರೆಗೂ ನಾನು ಇವರನ್ನು ಸಹ ಮರೆಯಲ್ಲ ಕಮಾನ್ ಅವ್ರ ಹೆಸರು ನನ್ನ ಹೆಸರೇ ನನ್ನ ಹೆಸರು ಪೂಜ್ಯ ಅವ್ರ ಹೆಸರು ಪೂಜಾ ಅಷ್ಟೇ ಶಿ ಈಸ್ ಮೈ ಫ್ರೆಂಡ್ ಪೂಜಾ ರಿಯಲಿ ವೆರಿ ಸಪೋರ್ಟಿವ್ ವೆರಿ ನನ್ನ 4 ಗಂಟೆಗೆ ನಾನು ನಿಜವಾಗ್ಲೂ ಬಂದಾಗ ಐ ರಿಯಲಿ ಗಾಟ್ ಲೈಕ್ ಒಂದು ದೊಡ್ಡ ಸಪೋರ್ಟ್ ಸಿಕ್ತಪ್ಪ ನನಗೆ ಅಂತ ಇದುವರೆಗೂ ಇಲ್ಲಿ ಕೂತ್ಕೊಂಡು ಎಲ್ಲ ಆಲಿಸ್ತಾ ಇದ್ರು ಆ್ಯಂಡ್ ಥ್ಯಾಂಕ್ ಯು ಪೂಜಾ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಆ್ಯಂಡ್ ಎಸ್ ಒಂದು ಕೊನೆಯ ಗೀತೆಯೊಂದಿಗೆ ನನ್ನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸುವಂಥ ಸಂಘ ಈ ಒಂದು ಹಾಡು ಡೆಫಿನೆಟ್ಲಿ ಎಲ್ಲರಿಗೂ ಬರುತ್ತೆ ಅಂದ್ಕೊಂಡಿದ್ದೀನಿ ಸೊ ಎಲ್ಲರೂ ಮನೆಯಲ್ಲಿ ನಾವು ಸಾಥ್ ಕೊಡ್ತಾ ಇದ್ದೀರಾ ಅಂತ ತಿಳ್ಕೊಂಡು ನನ್ನ ಈ ಒಂದು ಗೀತೆಯಿಂದ ನನ್ನ ಈ ಒಂದು ಕಾರ್ಯಕ್ರಮವನ್ನು ಈ ಮತ್ತೊಮ್ಮೆ ಮಗದೊಮ್ಮೆ ಅವಕಾಶ ಮಾಡಿಕೊಟ್ಟಂಥ ಚಿತ್ತಜಿನೇಂದ್ರ ಸರ್ ಆ್ಯಂಡ್ ದ ಹೋಲ್ ಟೀಮ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಾನು ಒಬ್ಬರು ವಿಷಯ ನಾನು ಮರ್ತಿದ್ದೆ ಮರ್ತಿಲ್ಲ ಲಾಸ್ಟಲ್ಲಿ ಹೇಳೋಣ ಅಂತ ನಾಟ್ ಲಾಸ್ಟ್ ಅಲ್ಲಿ ಬಂದರೂ ಕೂಡ ಒಂದು ಎನರ್ಜೆಟಿಕ್ ಆಗಿ ಬರಬೇಕು ಬಿಕಾಸ್ ನನ್ನ ಎಲ್ಲ ಕಾರ್ಯಕ್ರಮಗಳು ನನ್ನ ಎಲ್ಲ ಜನಭಕ್ತಿ ಗೀತೆಗಳಾಗಲಿ ಮತ್ತು ಯಾವುದಾದ್ರೂ ಕಾರ್ಯಕ್ರಮಗಳಾಗಲಿ ಒಂದು ಮಾರಲ್ ಸಪೋರ್ಟ್ ಅಂತ ಒಬ್ಬರು ಇದ್ದಾರೆ ಅವರು ಇಲ್ಲೇ ಲೈವಲ್ಲಿ ನೋಡ್ತಾ ಇದ್ದಾರೆ ಎಷ್ಟೋ ಜನ ಆ್ಯಕ್ಚುಲಿ ಇವರನ್ನು ನನ್ನ ತಂದೆ ಅಂದ್ಕೊಂಡಿದ್ದಾರೆ ಸೊ ಆ ಥರನೇ ಒಂದು ಭಾವನೆ ಇಟ್ಕೊಂಡು ಅವರ ಮಗಳ ಹೇಗೆ ಸಪೋರ್ಟ್ ಮಾಡಬೇಕು ಹಾಗೆ ಸಪೋರ್ಟ್ ಮಾಡ್ತಿರ್ತಕ್ಕಂಥ ಅಜಿತ್ ಅಂಕಲ್ ಐ ರಿಯಲಿ ವಾಂಟ್ ಟು ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಮಾರಲ್ ಸಪೋರ್ಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಲೈಕ್ ಎನಿ ಟೈಮ್ ವೆನ್ ಐ ಕಾಲ್ ಹಿಮ್ ಹೀ ಈಸ್ ಸೋ ಮಚ್ ಆಫ್ ಸಪೋರ್ಟಿವ್ ನನಗೆಲ್ಲ ಒಂದು ರೀತಿಯಲ್ಲೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ನಾನು ಹೇಳ್ತಿಲ್ವಾ ಎಷ್ಟೋ ಜನ ಬೆಳಗುಳದಲ್ಲಿ ಅವ್ರಿಗೋಗಿ ಕಂಗ್ರ್ಯಾಚುಲೇಟ್ ಮಾಡಿದ್ರು ನಿಮ್ಮ ಮಗಳು ತುಂಬ ಚೆನ್ನಾಗಿ ಹಾಡಿದ್ರು ಅಂತ ಅವ್ರು ಹಾಗೆ ತೊಗೊಂಡ್ಬಿಟ್ರದನ್ನ ಓ ಹೌದಾ ತುಂಬ ಧನ್ಯವಾದಗಳು ಅಂತ ಸೊ ಹಾಗಾಗಿ ಐ ರಿಯಲಿ ಥ್ಯಾಂಕ್ ಯು ಬಾಟಮ್ ಆಫ್ ಮೈ ಹಾರ್ಟ್ ನಿಜವಾಗ್ಲೂ ಅವರು ಹಾಗೆ ಸದಾ ನನ್ನ ಪ್ರೋತ್ಸಾಹ ಮಾಡ್ಕೊಂಬಂತ ವಿಲಾಸ್ ಅಂಕಲ್ಗೆ ಆ್ಯಕ್ಚುಲಿ ಇಲ್ಲಿ ಸಾರಿ ಕೇಳಬೇಕು ನಾನು ಬಿಕಾಸ್ ಅವರು ಒಂದು ಸಾಂಗ್ ಹೇಳಿದರು ಬಟ್ ನಾನು ಟೈಮ್ ಇದರಿಂದ ನಾನು ಹಾಡೋಕ್ಕಾಗ್ತಿಲ್ಲ ಖಂಡಿತವಾಗ್ಲೂ ವಿಲಾಸ್ ಅಂಕಲ್ ನಾನು ನೆಕ್ಸ್ಟ್ ಟೈಮ್ ಹಾಡೇ ಹಾಡ್ತೀನಿ ಇವರೆಲ್ಲ ಒಂದು ಟೀಮ್ ಐ ಡೋಂಟ್ ನೋ ನನಗೆ ಈ ಯಾವ ಜನ್ಮದ ಸುಕೃತನೋ ಇವರೆಲ್ಲ ನನಗೆ ಸಪೋರ್ಟ್ ಮಾಡೋದಕ್ಕೆ ಸಿಕ್ಕಿದ್ರು ಸೊ ಹಾಗಾಗಿ ಅವರೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು ಥ್ಯಾಂಕ್ ಯು ಅಜಿತ್ ಅಂಕಲ್ ಒನ್ಸ್ ಅಗೇನ್ ಹೀ ಈಸ್ ಮೈ ರಿಲೇಟಿವ್ ಆಲ್ಸೋ ಆ್ಯಂಡ್ ಅದಕ್ಕೆ ನಾನು ಅಡ್ವಾಂಟೇಜ್ ತುಂಬ ತೊಗೊಳ್ತೀನಿ ಅವ್ರ ಹತ್ರ ಸೊ ಯಾ ಒನ್ ಮೋಲಾ ಸಾಂಗ್ ಸೊ ವಾಣಿ ವರ ಕಲ್ಯಾಣಿ ಮಂಗಲಂ ಈಣ ನಯನೆ ಜಾನೆ ವಾಣಿ ವರ ಕಲ್ಯಾಣಿ ಮಂಗಲಂ ಈಣ ನಯನೆ ಜಾನೆ ಜಯ ಕೃಪಾಣಿ ಮಂಗಲಂ ಕ್ಷೋಣಿ ಗದಿ ಕತ್ರಾಣಿ ನಿಶ್ಚಯ ಶ್ರೇಣಿ ಮಧುರ ವಾಣಿ ಪನ್ನಗ ವೀಣ ಪಾಣಿ ಸುರಸುಪಾಣಿ ರಮಣಿ ಮಣಿ ಕಠಾಣಿ ವೇಣಿ ವಾಣಿ ವರ ಕಲ್ಯಾಣಿ ಮಂಗಲಂ ಈಣ ನಯನೆ ಜಾಣಿ ಜಯ ಕೃಪಾಣಿ ಮಂಗಲಂ ಇಂದ್ರ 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 ವಂದಿತೇ ಕಲ್ಪತರು ಜಿನೇಂದ್ರ ಚಂದ್ರ ಮುಖ ಸುಬೋಧಿತೇ ಸಾಂದ್ರ ಸರಸ ಸುಖ ವಿಹೃದಯ ಮಂದಿರೇ ಸುಗಂಧ ಭರಿತೆ ಇಂದಿರಾಕ್ಷಿ ಮಂದ್ರ ನಿನದೆ ಬಂಧುರಾಂಗಿ ಪಾಹಿ ಪಾಹಿ ವಾಣಿ ವರ ಕಲ್ಯಾಣಿ ಮಂಗಲಂ ಈಣ ನಯನೆ ಜಾಣಿ ಜಯ ಕೃಪಾಣಿ ಮಂಗಲಂ
ಅರುಣ ಚರಣ ಕಿರಣ ರಂಜಿತೆ ಮರಕತಾಭ ಭರಿತ ನವ್ಯ ದಿವ್ಯ ಭೂಷಿತೆ ಪರಮ ಶುಭ್ರ ವಸನ ಯುಕ್ತೆ ಸ್ಥಿರ ಗುಣೋಗ ಚರಿತೆ ಪೂತೆ ನಿರಗ ನಿರ್ಮಲ ನಿತ್ಯ ತೃಪ್ತಿ ಶರಣು ಶರಣು ಪಾಹಿ ಪಾಹಿ ವಾಣಿ ವರ ಕಲ್ಯಾಣಿ ಮಂಗಲಂ ಏಣ ನಯನೆ ಜಾಣೆ ಜಯ ಕೃಪಾಣಿ ಮಂಗಲಂ ಧರೆಯೊಳದಿಕ ಬೆಳ್ಗುಳಾದ್ರಿಯ ಬಾಹುಬಲಿಯ ಚರಣ ಭಕ್ತ ಚಾರು ಕೀರ್ತಿಯ ಧರೆಯೊಳದಿಕ ಬೆಳ್ಗುಳಾದ್ರಿಯ ಬಾಹುಬಲಿಯ ಚರಣ ಭಕ್ತ ಚಾರು ಕೀರ್ತಿಯ ವರದ ಛತ್ರ ನಿಲಯದಲ್ಲಿ ಸ್ಥಿರದಿ ನೆಲೆಸಿ ಮೆರೆವ ಗುರುವೆ ತರುಣ ಬ್ರಹ್ಮನನ್ನು ಸುಖದೊಳಿರಿಸು ವಾಣಿ ಪಾಹಿ ಪಾಹಿ ವಾಣಿ ವರ ಕಲ್ಯಾಣಿ ಮಂಗಲ ನಯನೆ ಜಾಣೆ ಜಯ ಮಂಗಲಂ ಏಣ ನಯನೆ ಜಾಣೆ ಮಂಗಲಂ ಏಣ ನಯನೆ ಜಾಣೆ ಜಯ ಕೃಪಾಣಿ ಮಂಗಲಂ